ಕಾಣದೆ ನಿಮ್ಮ ಮಂಚದ ರಾಣಿ ಆಗ್ಬೇಕು ಅಂತ ಏನ್ ಮಾಡ್ತೀರಾ? ಅದು ಮಾನವಂತರ ಮನೆತನ. ನಾನು ಕೈ ಮುಗಿಬೇಕು, ನೀನು ಕೈ ಮುಗಿಬೇಕು. ನಾಳೆ ಮದುವೆ ಕಾರ್ಯ ಮುಗಿಲಿ, ನಿಮ್ಮ ಅಜ್ಜಿ ಹೊಟ್ಟೆ ಕಡಿಯ ಹೊಸ ದಾರಿ ಹುಡುಕಿದ್ರೆ ಆಯ್ತು. ಬಂದ್ರೆ ಮಾಲಿನ್ಯ ಕೈ ಹಿಡಿದು ಮಾನವಂತರ ಮನೆಗೆ ಅಳಿನಾಗೆ ಅವಳ ಸಿರಿ ಸಂಪತ್ಗೂ ಒಡೆಯನಾಗ್ತೀನಿ ಅಂತ ನನ್ನ ಎದುರು ಹಾಕೊಂಡು ಹೋದ್ರೆ ಯಾಕೆ ಆ ಬಣ್ಣ ಚಿಟ್ಟ ನಿನ್ಗೂ ಕೈ ಕೊಟ್ಲಾ? ಕೈ ಕೊಟ್ಟಿಲ್ಲ, ಕೈಯ ಸೇರ್ಸೋದಕ್ಕೆ ರೆಡಿಯಾಗಿದ್ದಾಳೆ. ನೋಡ್ ಮಾದೇಶ, ಏ ಅಮರವಾಣಿ ನಿನಗಿನ್ನೂ ಗೊತ್ತಿಲ್ಲ. ಇವನಂತರ ಬಿಡಿ ನಾಗರ ಕೆಣಕಿದವರು ನಿದ್ದೆಗೆಡಿಸಿ ಹಂತವಾಗಿ ಪರಿತಪ್ಪಿಸುವಾಗೆ ಮಾಡಿ ಆ ಮಾಲಿನ್ಯ ನನ್ನ ಕೈಗೊಂಬೆಯಾಗಿ ಮಾಡ್ಕೊಳ್ತೇನೆ. ಏತು ಅಮರವಾಣಿ ಅಲ್ಲ, ದಿವ್ಯವಾಣಿ. ಹೇ ದಡ್ಡ, ಈ ಆ ವಾಡಿಗಳ ಮುಂದೆ ಆವಿನ ಕತೆ ಹೇಳ್ತಾ ಇದೀಯಾ? ನಿನ್ನ ಮಾತನ್ನ ಕೇಳಿ ಹೇಳಬೇಕೋ ನಗ್ಬೇಕೋ ಒಂದು ಗೊತ್ತಿಲ್ಲ. ಆ ಮಾಲಿನಿಗೆ ನಿನ್ನ ಮೇಲೆ ಅಷ್ಟೊಂದು ಇಷ್ಟ ಇದ್ದಿದ್ರೆ ನೀನು ಆ ಮನೆಯನ್ನು ಸೇರಿ ಆ ಮನೆಯ ನರಕ ಸದ್ದುನ್ಸ್ಯ ಮಾಡ್ತಿದ್ದ. ಖಂಡಿತ ಇವತ್ತು ಮಾಲಿನ್ಯ ಅವ್ರ ಅಣ್ಣಂದರ ಮಾತಿಗೆ ಕಟ್ಟಬೇಕು. ನಾಳೆ ದೇವನ ಮದುವೆ ಆಗ್ಬೋದು, ಬಟ್ ಇವತ್ತಲ್ಲ ನಾಳೆ ಆ ಅಂದದ ಅರಮನೆಗೆ ಮನೆ ಅರಸ. ನೀವು ನನ್ನಂತ್ರ ಸಾಥ್ ಕೊಟ್ಟ ಆ ಮಾನವಂತರ ಮನೆಯ ಮಕ್ಕಳ ಮಾನ ತೆಗೆದು ಕೈದಿಗಳನ್ನಾಗಿ ಮಾಡಿ ಸೆರೆಮನೆ ಕಳಿಸಿ ಕೈದಿ ನಂಬರ್ 420ಗಳನ್ನಾಗಿ ಮಾಡಿ ಕೊಂಬೆ ಎಣಿಸುವಂತ ಮಾಡ್ತೀನಿ. ಇದು ಅಮರವಾಣಿ ಅಲ್ಲ, ದಿವ್ಯವಾಣಿ. ನಿಂದು ಅಮರವಾಣಿಯೋ ಇಲ್ಲ ದಿವ್ಯವಾಣಿಯೋ ಅದು ನನಗೆ ಗೊತ್ತಿಲ್ಲ. ನಾಳೆ ಮದುವೆ ನಡಿಬಾರ್ದು. ನಡೆದ್ರು ಸೌಭಾಗ್ಯಗಳಿಗೆ ಮಾಂಗಲ್ಯ ದೊರಕಬಾರ್ದು. ಏ ಮದುವೆಗೆ ನಾನಂತೂ ಹೋಗ್ಲೇಬೇಕು. ಯಾಕಂದ್ರೆ ಮುಂದಿನ ನಮ್ಮ ಕಾರ್ಯಗಳಿಗೆ ತೊಂದರೆ ಆಗುತ್ತೆ. ನೋಡ್ ಮಾದಸ, ನೀನಲ್ಲ ನಾನು ಅಲ್ಲ, ಇಡೀ ಊರೇ ಬಂದ್ರು ಆ ಮದುವೆನ ನಿಲ್ಲಿಸೋದಕ್ಕಾಗಲ್ಲ. ಯಾಕಂದ್ರೆ ಅದು ದೊಡ್ಡ ಮನೆತನ ಮದುವೆ ಅಲ್ಲ ಮಾದಸ. ಅರ್ಥವಾಯ್ತನೆಯ? ನಾಳೆ ಮದುವೆ ಕಾರ್ಯ ಮುಗಿಲಿ, ಹೊಸ ಅಸ್ತ್ರ ಪ್ರಯೋಗ ಮಾಡೋದೇ ಆಯ್ತು. ಇನ್ನು ಜೀವಟ್ಟೆ ಕಡಿಯ ಈಸೋ ದೊಣ್ಣೆ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯ್ಸು ದೇವ್ರು ನಾನು ಬರಲ್ಲ. ಜಾಯಿಸ್ತಿಗ್ ಬಗ್ಬೇಡ, ಹಿಂದೆ ನನ್ನಾಗೆ ಒಳ್ಳೆ ಜನ ಇರಲ್ಲ.
ಭಾಗ್ಯ ನಿನ್ನ ದೇಹ ಸುಖ ಅನುಭವಿಸುವವರೆಗೂ ನಂಗೆ ನೆಮ್ಮದಿಲ್ಲ ಕಡೆ. ಬಾರೋ ಪಕ್ಷಟ್ಟೆ, ಬರ್ತಾ ಬರ್ತಾ ರಾಯರ್ ಕುದುರೆ ಕತ್ತೆ ಆಯ್ತು ಅಂದಂಗಾಯ್ತು ನಿನ್ ಕತೆ. ಕೈಗೂ ಸಿಗಲ್ಲ ಬಾಯಿಗೂ ಸಿಗಲ್ಲ, ಊರ್ಗೊಬ್ಳೆ ಪದ್ಮಾವತಿ ಅಂದಂಗಾಯ್ತು ನಿನ್ ಕತೆ. ಅಣ್ಣ, ನೀವು ಮನ್ಸು ಮಾಡಿದ್ರೆ ನನ್ನಂತ ಪುಕ್ಸಟ್ಟೆಗಳ 100 ಜನ ತಂದು ಇಟ್ಕೋಬಹುದು. ಆದ್ರೆ ನನ್ನಂತ ಪುಕ್ಸಟ್ಟೆ ನಿಮ್ಗೆ ಸಿಗ್ಬೇಕಲ್ಲ, ನಾನ್ ತಾನೇ ನಿಮ್ ಸೇವೆ ಮಾಡ್ತಾ ಮಾಡ್ತಾ ಸ್ವರ್ಗ ತೋರ್ಸೋನು. ತೋರ್ತೀಯ ನಾನೇನಾರ ಯಾ ಮಾಡಿದ್ರೆ ನರ್ಕನು ತೋರ್ತೀಯ. ಸರಿ, ಮನೆ ಕೆಲ್ಸಕ್ಕೆ ಒಂದು ಹೆಣ್ಣಾಳು ನೋಡು ಅಂದಲ್ಲ, ಏನ್ ಮಾಡ್ದೆ? ನಮ್ಮ ಮಾವ ನನ್ನನ್ನ ಬುಕ್ ಮಾಡಿದ್ದಾನೆ. ನಾನೇ ಸಾಕ ಇಲ್ಲ ಜೊತೆಗೆ ನಮ್ಮ ಅವ್ವನು ಬೇಕಾ? ಪುಕ್ಸಟ್ಟೆ, ಯಾವುದೇ ಇದು ಹಳ್ಳಿ ಕರಿ ಏಟೆ? ಅಣ್ಣ, ಹಳ್ಳಿ ಕರಿಯೇಟೆ ಅಂತ ಬೇಟೆಯಾಡೋ ಮನ್ಸು ಮಾಡ್ಬೇಡ್ರಿ. ಇವಳು ಯಾರು ಗೊತ್ತಾ? ನಮ್ಮ ಕೋಣೂರ್ ಕೋಡಂಗಿ ಮವನು ಕೆಂಪಿ. ಕೆಂಪಿ ಒಳ್ಳೆ ಪಿಗಾರು, ಒಳ್ಳೆ ಸೂಪರು. ಸರಿ, ಏನ್ ಕೆಲಸ ಮಾಡ್ತೀಯಾ? ಏನ್ ಮಾಡಲ್ಲ ಅಂತ ಕೇಳಿ ಹಂಗೆ ಜಾಗವ ತೋರಿಸ್ಬಿಟ್ರೆ ಸಾರಿಸಿ ಗೂಡ್ಸಿ ರಂಗೋಲಿ ಎಳೆದು ಬಿಡ್ತೀನಿ ಹಂಗೇನೆ. ಆಮೇಲೆ ನೀವೇ ನನ್ನನ್ನ ಕಟ್ಕೊಂಡು ಮುದ್ದಾಡ್ಬೇಕು. ಅಯ್ಯೋ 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 ಮಾನಿಗೆಟ್ಟೋಳೆ, ಕೆಲ್ಸಕ್ಕೆ ಅಂತ ಕರ್ಕೊಂಡ್ ಬಂದ್ರೆ ಕಟ್ಕೊಳ್ಳಿ ತಪ್ಕೊಳ್ಳಿ ಮುದ್ದಾಡಿ ಅಂತೀವಲ್ಲ. ನಿನ್ಗೇನಾದ್ರೂ ಮಾನ ಮರುವಾಗೇನ ಇದ್ದದ? ಏ ಪುಕ್ಸಟ್ಟೆ, ಮಾತಾಡ್ಲಿ ಬೇಡ. ಏನೋ ಪಾಪ ಹಳ್ಳಿ ಬೆಳೆದ ಹುಡುಗಿ, ಅವಳೇ ನಾನು ಕಂಡು ಕಟ್ಕೊಳ್ಳಿ ತಪ್ಕೊಳ್ಳಿ ಮುದ್ದಾಡಿ ಅಂದ್ಮೇಲೆ ನಿಂದೇನೋ ಮಧ್ಯದಲ್ಲಿ ಮಾತು. ಸರಿ, ಇವತ್ತೇ ಕೆಲ್ಸಕ್ಕೆ ಬರಲಿ. ತಗೋ, ಹಾ ಪಾಪಣ್ಣ ಅಂಗಡಿಗೆ ಹೋಗಿ 2 kg ಎಳೆ ಮಟನ್ ಮಾಂಸ ತಗೋಬ. ಅದು ನೀ 2 ಪೀಸ್ ತಿಂದು ಮೂಲೆಯಲ್ಲಿ ಬಿತ್ಕೋವಂತೆ. ನನಗೆ 2 ಪೀಸ ಇಲ್ಲ, 2 kg ತಿಂದು ಬೆಳಗ್ಗೆ. ಕೆಂಪಿಯ ಇವತ್ತು ರಾತ್ರಿ ಒಂದು ಕೈ ನೋಡ್ಬೇಕಲ್ಲ. ಏನಂದ್ರೆ? ಏ ಏನು ಇಲ್ಲ ಕಣ, ಕೆಂಪಿ ಕೈ ಊಟದ ರುಚಿ ನೋಡೋಣ ಅಂತ ಹೇಳ್ದೆ. ಗಣಿ ಇವಳ ಬರೀ ಕಸ ಮುಸೆ ತೊಳೆಯಕ್ ಮಾತ್ರ ಇಟ್ಕೊಳ್ಳಿ. ಇನ್ ಬೇರೆ ಕೆಲ್ಸಕ್ಕೆ ಯಾರು ಇಟ್ಕೊಳ್ಳಿ. ಇವಳ ನೆಂಬೇಡಿ, ಇವಳು ಸಾಮಾನ್ಯದೋಳಲ್ಲ. ಏ ಒಳ್ಳೆ ಅಂತ ಗದ್ದಂಗ್ ನೆಗ್ದಂಗ್ ನೆಗಿತೀಯಲ್ಲ, ಸುಮ್ಗೆ ಮುಚ್ಕೊಂಡು ತಕೊಂಡು ಕರ್ಕೊಂಡು ಬಾ. ಸರಿ. ನಿನ್ನ ಎಲ್ಲೋ ನೋಡ್ದಂಗಾಯ್ತಲ್ಲ. ಇರ್ಲಿ, ಬೇಗ ಬಂದ್ಬಿಡು, ಕಾಯ್ತಾ ಇರ್ತೀನಿ. ಹೋಗು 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 ಹೋಗು. ಈ ಬಡ್ಡಿ ನಿನ್ ತಲೆ ಮೇಲಲ್ಲ, ನಿನ್ ಮನೆ ಮೇಲೆ ಚಪ್ಪಲಿ ಕಲ್ಲಕತ್ತಿದ್ಯ. ಕೆಂಪೆ, ಈ ಬೊಡ್ಡಿಯರ ಸರಿ ಇಲ್ಲ. ಮಲ್ಡರ್ ಮಾದೇಶ ಅಂತ ಗೂರ್ದರಳ್ಳಿಯ ತೀರ್ಸ್ಬಿಟ್ಟು ಬಂದು ಮಾದ್ರಳ್ಳಿ ಸೇರ್ಕನವ್ರೆ. ನೆಂಬೇಡವನ್ನ ಹುಟ್ಟು ಕಚಡದ ಬಡ್ಡಿಯ ಈಗ. ಕೆಂಪೆ, ನಮ್ಮೂರ್ ತುಂಡೇಕ ಸರಿ ಇಲ್ಲ. ಇಲ್ಲೇ ನಿಂತಿರೋ, ಹಿಂಗ್ ಹೋಗಿ ಬಂದ್ಬಿಡ್ತೀವಿ 2 kg ಮಟನ್ ತಗೊಂಡು. ಈ ಹಳೆ ಮಟನ್ ತತ್ರಿ ಒಳ್ಳೆ ಸಾಂಬಾರ್ ಮಾಡ್ಬಿಡು, ಇಬ್ರು ಉಣ್ಬಿಡ್ಬಾ. ಬರ್ನಾ? ಎತ್ಲ ಕಯ್ಯ, ಎಲ್ಲಿ ಜಾಗ ಇರುತ್ತೆ ಅಲ್ಲಿ ಇಟ್ಬಿಡ್ತಾನೆ ತಗೊಂಬಂದು. ಬರ್ನಾ? ಏನ್ ಎಲ್ಲ ಹೆಣ್ ಕಾಣ್ದಾರ ಬರಗಾಲದಲ್ಲಿ ಉಟ್ಬಿಟ್ಟಾವೆ ಇವು. ನಿನ್ಗೋಸ್ಕರ ಹೊಸ ಸ್ಕೂಟರ್ ತಗೊಂಡಿದ್ದೀನಿ ನೋಡು. ಬಾ, ಹಾಗೆ ಹಿಂದೆ ಕೂತ್ಕೋ. ಈ ಊರೆಲ್ಲ ಒಂದ್ ರೌಂಡ್ ಹಾಕೊಂಡು ತಿರ್ಗಾಡ್ಕೊಂಡು ಹಂಗೂ ಟೈಮ್ ಸಿಕ್ತು ಅಂದ್ರೆ ಸೂಳಕೆರೆ ಏರಿ ಮೇಲೆ ಜಾಗಪ್ಪ ಪಸಂದಾಗೈತೆ. ಕಷ್ಟ ಸುಖ ಮಾತಾಡ್ಕೊಂಡು ಪಕ್ಕದಲ್ಲಿ ಎಮ್ಮೆ ಸಾಲದ 2 ಬೀರ ತಕೊಂಡು ಹೋಗಿ
ರಾಮೇಶ್ ತಂಗ್ಲಿಲಿ 1 kg ಕಬಾಬ ಕಡಿಸ್ಕೊಂಡು ತಿನ್ಕೊಂಡು ಕೂತಿದ್ದು ಆರಾಮಾಗಿ ಮಾತಾಡ್ಕೆ ಬರ್ಬಾ. ಏನಂತ ಕೆಂಪಿ? ಏನ್ಲ ಮಿಣ್ಕ ಬರೀ 2 ಹಳ್ಳಾಡಿಸ್ಕೊಂಡ್ ಬಂದಿದ್ಯಾ, ಇನ್ನೊಂದು ಎಲ್ಲ ಉದ್ರಸ್ಕೊಂಡ್ ಬಂದೆ. ಏನ್ ಕೆಂಪಿ ಹಿಂಗ ಅನ್ಬಿಟ್ಟ? ನಿನ್ಗೆ ಕಣ್ಣೆ ಕಾಣದಿಲ್ಲ, ಆಲ್ಮೋಸ್ಟ್ ದೇವ್ರು ಕೊಟ್ಟವು ನೋಡು. ಜನ ಎಷ್ಟೊಂದು ಕೂತಾರ ರೋಡ್ ತುಂಬಾ. ಅದಕ್ಕೋಸ್ಕರನೇ ಅಲ್ಲೊಂದು ಅಂಗಡಿ ಸೈಡಲ್ಲಿ ಪಾರ್ಕಿಂಗ್ ಅಲ್ಲಿ ಮಾಡಿದೀನಿ. ಪಾರ್ಕಿಂಗ್ ಅಲ್ಲಿ ಮಾಡಿದ್ಯಾ? ಪಾರ್ಕಿಂಗ್ ಹಾಕಿದೀನಿ, ಅಲ್ಲೇ ಹೋಗಿ ಹಂಗೆ ಹೊರಟೋಗ್ಮ. ಕೆಂಪಿ ಕೆಂಪಿ, ನೀನೇನಾರ ನನ್ನ ಮದ್ವೆ ಆದ್ರೆ ಕೇಳು, ಮುಂದೆ ಕೇಳು. ಈ ನಡೋ ರಾತ್ರಿಲಿ ರಂಗೋಲಿ ಹಾಕ್ಸ್ಬಿಡ್ತೀನಿ. ಅಂದ್ರೆ ಇವ್ನು ರಾತ್ರಿ ಪೂರ ಬರೀ ರಂಗೋಲಿ ಬಿಡ್ತಾ ಕೂತ್ಕೊತಾನೆ ಅನ್ಸುತ್ತೆ. ಮ್ಯಾಟ್ರಿಗೆ ಹೋಗಲ್ಲ ಇವ. ಆಯ್ತು, ಆಮೇಲೆ ಅದಾಗವ. ಮೊದ್ಲು ನನಗೊಂದು ಕ್ಯಾಮೆ ಕೊಡ್ಸು, ಆಮೇಲೆ ಬೇಕಾದ್ರೆ ಉಳಿದ ವಿಷಯ ಮಾತಾಡವ. ಕೆಂಪಿ, ನಿನ್ಗೆ ಯಾಕೆ ಕೆಲ್ಸ ಅಂತೀನಿ? ನನ್ ಮದ್ವೆ ಆದ್ರೆ ನಿನ್ಗೆ ಕೆಲ್ಸ ಜಾಸ್ತಿ ಆಯ್ತಲ್ಲ. ಏನಂಗ್ ನೋಡ್ತಾ ಇದೀಯಾ? ಅಂದ್ರೆ ಕೆಲ್ಸ ಜಾಸ್ತಿ ಕೊಡೋ ತರ ನೀನೇನ್ ಕಾಣಿಸ್ತಾ ಇಲ್ವಲ್ಲ ಅಂತ. ಅದ್ ಸರಿ, ಮದ್ವೆ ಆದ್ರೆ ಮಕ್ಳು ಆಯ್ತವಲ್ಲ? ಮಕ್ಕಳಾದವ. ಮಿಣ್ಕ ಅದೇ ಕಮ್ಮುದವಿ ಮಕ್ಳಾದವ ಅಂತ ಆ ಪಾಟಿ ಬಾಯಿ ತೆಗಿತದೆ. ಮಕ್ಳಾದವ ಅಂತ ಡೌಟ್ ಅಲ್ಲಿ ಕೇಳ್ತಾ ಗಂಡ್ಸಲ್ವಾ ನೀನು? ನಾನ್ ಗೆಟ್ಟವಳೆ, ನನ್ನ ಗಂಡ್ಸಲ್ಲ ಅಂತ ಕೇಳ್ತೀನ. ನಾನು ವೀರಭದ್ರವಾಹನ ಇದ್ದಾಗೆ. ಮಕ್ಕಳಾದ್ರೆ ಸಾಕೋದಾಗಿದ್ದು ಯೋಚನೆ ಮಾಡ್ತಾ ಇದೆ. ದೊಡ್ಡವ್ರೆ ಹೇಳಿಲ್ವಾ ಮಕ್ಕಳಿರಲ್ಲವ್ವ ಮನೆ ತುಂಬಾ ಅನ್ನಂಗೆ? ಮಕ್ಳಿದ್ರೇನೆ ಮನೆ ಚೆನ್ನಾಗಿರೋದು. ಮಕ್ಳು ಉಡ್ಸೋನೆ ದೊಡ್ಡ ಗಂಡ್ಸು ಅಂತ ಅರ್ಥ. ನಿಧಾನ ಕಲ ಗೋಮಳೆ, ನಿಧಾನ ಕಲ. ಕೆಂಪೆ ಅಲ್ಲ ತೀಟೆ ಬುಡ್ಡಿ ಇದ್ನೆ. ನಾ ಮಾತಾಡ್ತಾರ ಗ್ಯಾಪಲ್ಲಿ ಬಂದು ಅಟ್ಕಾಯಿಸ್ಕೊಂಡ್ಬಿಟ್ಟಿದ್ಯಲ್ಲ ಕೆಂಪಿ ಹತ್ರ ಮಾತಾಡ್ಕೊಂಡು. ಕೆಂಪೆ ಅವನ್ನ ಬುಟ್ಟಾಕು ಬಾಯ್ಲಿ. ನನ್ನ ಪ್ರೀತಿ ಮಾಡು, ನೀ ಯೋನ ಕೇಳ್ತೀನಿ, ನೀ ಮಾಡೋದು ಮಾಡ್ತೀನಿ. ಸುಮ್ ತಪ್ಪು ಮನಿಕೋರು ಮನಿಕತ್ತೀನಿ. ಅದೇ ಕೆಂಪಿ, ನೋಡು ಕೇಳ್ಸ್ಕೊಂಡು ಹೇಳ್ತಾ ಇರೋದ. ಮಾಡು ಅಂದ್ರೆ ಮಾಡೋದಂತೆ, ಇಲ್ಲ ಅಂದ್ರೆ ದಬಾಕ ಮನಿಕಂತೆ. ಇಲ್ಲ ಅಂತ ಅರ್ಥ. ಕೆಂಪೆ ನೀನು ಮಕ್ಳ ಮನೆ ತುಂಬಾ ಅಲ್ಲ, ಊರ್ ತುಂಬಾ ಬೇಕಾದ್ರೆ ಕೊಡ್ತೀನಿ. ಕೊಡ್ತಾನೆ ನನ್ನ ಮಗ. ಅವ್ರ ಸ್ಕೂಲ್ ಮಕ್ಳೆಲ್ಲ ಕರ್ಕೊಂಡ್ ಬಿಟ್ಟು ಆಮೇಲೆ ಸಾಕ್ತಾ ತಿಕ್ಕ ಮೊಕ್ಕ ತೊಳ್ಕ ಇರುವಂತ ಹೇಳ್ತಾನೆ. ಇದ್ ಮಾಡ್ಬೇಕಾಯ್ತ ಕೆಂಪಿ. ನೋಡು ಉತ್ಸಾರು ಅಲ್ಲ ಕಣ ಪುಕ್ಸಟೆ, ನೀನು ತಿಂದುಣ್ಣದೆ ಪುಕ್ಸಟೆ, ನೀನು ಮಕ್ಳನ್ ಕೊಡ್ತೀಯಾ? ಕೆಂಪೆ ನೀನು ಪುಕ್ಸಟ್ಟೆ ಸಿಕ್ಕು ನಾನು ಯಾಕೆ ಕೊಡ್ಬಾರ್ದು? ಬರೀ ಕೋಳಿ ಹುಂಜಿನ ಜಗಳದ ಕತೆನೇ ಆಗೋಯ್ತು. ಛೇ, ನನ್ ಬಾಳಿಗೆ ಸರಿಯಾಗಿರೋ ಗೂಳಿನೇ ಸಿಗ್ಲಿಲ್ವಲ್ಲಪ್ಪ. ಬರ್ತಾ ದಾರಿ ತಪ್ತಾ ಇದೀಯಾ? ಪುಕ್ಸಟ, ನೀ ಜಾಗ ಖಾಲಿ ಮಾಡ್ಲಾ. ಈ ನನ್ನ ಕರಿ ಪಾರಿವಾಳನ ನಾನೇ ಒಂದ್ ಕೈ ನೋಡ್ಕೊತೀನಿ. ಇವನ್ ಬಾಳ ಒಳದೋಯ್ತಾವನೆ ಇವನು. ನೀನ್ ಜಾಗ ಖಾಲಿ ಮಾಡ್ಲಾ. ಈ ನನ್ನ ನವಿಲ್ ಮರಿಯ ನಾನೇ ನೋಡ್ಕೊತೀನಿ. ಬಂದ ದಾರಿಗೆ ಸುಂಕ ಇಲ್ಲ ಅಂತ ಇಬ್ರು ಇಲ್ಲಿಂದ ಜಾಗ ಖಾಲಿ ಮಾಡಿದ್ರೆ ಸರಿ. ಹಂಗನ್ಬೇಡ ಕೆಂಪಿ, ನಿನ್ ಪಾಲಿಗೆ ನಾನೇ ಅಲ್ವಾ ನಂಜುಗುಡು ರಸಬಾಳೆ. ಅಲ್ಲ ಕೆಂಪಿ, ಅಲ್ಲ ಈ ನನ್ ಮಂಗ ನಂಜನಗೂಡು ರಸಬಾಳೆ ಅಲ್ಲ, ಕೊಳ್ತೋ ಇರೋ ಪಚ್ಚಬಾಳೆ. ನಾನೇ ಅಲ್ವಾ ನಿನ್ನ ಪಾಲಿನ ಬೆಂಗಳೂರು ಬೆಣ್ಣೆ. ಬೆಂಗಳೂರು ಬೆಣ್ಣೆ ಅಲ್ಲ, ನಮ್ಮ ಒಳ್ಳೆ ಮುಗಲಿರು ಗೊಣ್ಣೆ ಮಾ. ನಾನು ಕಣೆ ನೋಡಿ ಕೆಂಪಿ, ನಮ್ಮ ಅಪ್ಪಂಗಿರೋ ನಾನು ಒಬ್ಬನೇ ಮಗ. ನನ್ನ ನಿಮ್ಮ ಅಪ್ಪ ಮುಂದೆ ಟ್ರೈ ಮಾಡ್ಲಿಲ್ವಾ? ಕೇಳು ಗಂಡನಾತನ ಒಬ್ಬನೇ. ಸರಿಯಾ, ನಮ್ಮ ಅಪ್ಪಂಗಿರೋ ನಾನು ಒಬ್ಬನೇ ಮಗ. ನಮ್ಮ ಅಪ್ಪ ಅಷ್ಟೇ ಇಷ್ಟ ಮಡ್ಗವ್ರೆ. ನಿನ್ಗೆ ಕೊಡ್ತೀನಿ, ನನ್ನ ಪ್ರೀತಿ ಮಾಡು, ನೀನ್ ಯೋನ ಕೇಳ್ಕಿರ್ತೀನಿ. ಕೆಂಪಿ ಯೋಚನೆ ಮಾಡು, ಅವ್ರ ಅಪ್ಪಂದ್ ಮಾತ್ರ ಕೊಡ್ತಾನೆ. ಅವತ್ತವೇನು ಇಲ್ಲ ಅಂತ ಅರ್ಥ. ಉತ್ಸಾರು ಕೆಂಪಿ ನಾನೇ ಕಣೆ, ನೀನು ನಾನು ನಿನ್ ಪಾಲಿಗಿರೋ. ಕೆಂಪಿ
ಅವನು ಹೀರೋ ಅಲ್ಲ, ಜೀರೋ. ನಾನೇ ನಿನ್ನ ಪಾಲಿನ ಹೀರೋ. ನಾನು ಇರೋಕಪ್ಪ. ಕೆಂಪಿ, ನಾನು ಹೀರೋ. ಕೆಂಪಿ ನಾ ಬೋರ್ಡು ಇರದ ಬಸ್ಸನು ಹತ್ತಿ ಬಂದ ಚೊಕ್ಕರಿ, ದಾರಿಲಿ ಕಮಲ ಹಾಸನು ಸಿಗಲಿಲ್ಲ ಯಾಕೆರಿ, ಇಪ್ಪಲ್ಲಿ ರಾಣಿ ಜೇನನ್ನು ನೋಡಿ ನೀವು ನಾಚಿರಿ, ಆ ದೇವ್ರು ಕೊಟ್ಟ ಕಣ್ಣನು ಮುಚ್ಚೋದಿಲ್ಲ ನಂಬಿರಿ, ಪಿಕ್ಚರ್ ಮುಗಿದ ಮೇಲೂ ಡ್ರೀಮ್ ಅಲ್ಲಿ ಬರುವೆನು, ಕನಸಲ್ಲಿ ನಿಮ್ಮ ಕೆನ್ನೆ ಮುದ್ದಾಡಿ ಹೋಗುವೆನು, ಡಿಸ್ಟರ್ಬ್ ಮಾಡುತ್ತಿರುವೆ ಐ ಆಮ್ ಸಾರಿ. ತೊಂದ್ರೆ ಇಲ್ಲ ಪಂಕಜ, ನಿಂದೆ ಎಲ್ಲ ಪಂಕಜ, ನಾವ್ ನಿಮ್ಮೋರೆ ಪಂಕಜ. ನಾ ಬೋರ್ಡು ಇರದ ಬಸ್ಸನು ಹತ್ತಿ ಬಂದ ಚೌಕರಿ, ದಾರಿಲಿ ಕಮಲ ಹಾಸನು ಸಿಗಲಿಲ್ಲ ಯಾಕೆರಿ, ಈ ಪಾಲಿ ರಾಣಿ ಜೇನನ್ನು ನೋಡಿ ನೀವು ನಾಚಿರಿ, ಆ ದೇವ್ರು ಕೊಟ್ಟ ಕಣ್ಣನು ಮುಚ್ಚೋದಿಲ್ಲ ನಂಬಿರಿ. ನಿಮ್ಮನೆಯಲ್ಲಿ ನಾಯಿಗೂ ಡ್ಯಾನ್ಸು ಬರುತ್ತಾ ಬರುತ್ತಾ, ನಿಮ್ಮೂರಲ್ಲಿ ಟಮಟೆಯನ್ನ ಹೊಡೆಯೋಕೆ ಚಾನ್ಸು ಸಿಗುತ್ತಾ ಸಿಗುತ್ತಾ, ಬೇಡ ನನ್ನನ್ನು ಹೊಡಿ ಟಮಟೆಯನ್ನು, ನೆಲ ಡೊಂಕು ಇದ್ರೂನು ಕುಣಿತೀನಿ ನಾನು, ತಪ್ಪು ತಿಳಿ ಬೇಡ್ರಪ್ಪೋ ಬಿದ್ದರೆ ಮೈ ಮೇಲೆ. ತೊಂದ್ರೆ ಇಲ್ಲ ಪಂಕಜ, ಬಿದ್ದು ನೋಡು ಪಂಕಜ, ನಾವಿಲ್ವೇನೆ ಪಂಕಜ. ನಾ ಬೋರ್ಡು ಇರದ ಬಸ್ಸನ್ನು ಹತ್ತಿ ಬಂದ ಚೊಕ್ಕರಿ, ದಾರಿಲಿ ಕಮಲ ಹಾಸನು ಸಿಗಲಿಲ್ಲ ಯಾಕೆರಿ, ಪೋಲಿ ರಾಣಿ ಜೇನನ್ನು ನೋಡಿ ನೀವು ನಾಚರಿ, ಆ ದೇವ್ರು ಕೊಟ್ಟ ಕಣ್ಣನು ಮುಚ್ಚೋದಿಲ್ಲ ನಂಬಿರಿ. ಪಂಕಜ ಆಜಾ, ಪಂಕಜ ಆಜಾ. ಶೀಲಾಕ್ಕೆ ಜವಾನಿ ಯೂಸ್ ಇಲ್ಲ, ನೀವೇ ಶಕೀರಾ ಶಕೀರಾ, ನಂಬರ್ ಒನ್ ನೀವೇನೆ ಅನ್ನೋದು ನಮ್ಮ ವಿಚಾರ ವಿಚಾರ. ಹಳೆ ಬಾಯ್ಸ್ ಹಾಸ್ಟೆಲ್ಗೆ ಹೋಗಬೇಕು ಚಿನ್ನು, ಅವರಿಂದ ಉದ್ಧಾರ ಆದವಳು ನಾನು, ಕಷ್ಟದಲ್ಲಿ ಇದ್ದಾಗ ಬೇಕು ಗಂಡು ಮಕ್ಕಳೇ. ಎಂತ ಮಾತು ಪಂಕಜ, ಎಲ್ಲಿ ಇದ್ದೆ ಪಂಕಜ, ನಾವ್ ನಿಮ್ಮೋರೆ ಪಂಕಜ. ನಾ ಬೋರ್ಡು ಇರದ ಬಸ್ಸನ್ನು ಹತ್ತಿ ಬಂದ ಚೊಕ್ಕರಿ, ದಾರಿಲಿ ಕಮಲ ಹಾಸನು ಸಿಗಲಿಲ್ಲ ಯಾಕೆರಿ, ಈ ಪಾಲಿ ರಾಣಿ ಜೇನನ್ನು ನೋಡಿ ನೀವು ನಾಚಿರಿ, ಆ ದೇವ್ರು ಕೊಟ್ಟ ಕಣ್ಣನು ಮುಚ್ಚೋದಿಲ್ಲ ನಂಬಿರಿ. ಲೋ ಮಿಣಕ, ಒಂದು ಸ್ಟೆಪ್ ಮೇಲೆ ಹಾಕಲ್ವಲ್ಲ ನೀನು?
ಫಸ್ಟ್ ನೈಟ್ ಅಲ್ಲಿ ಹೆಂಗ್ಲ ಮಾಡಿಯೇ? ಲೋ ಪುಕ್ಷಟ್ಟೆ ನೋಡ್ದ ನನ್ನ ಮಾತಿಗೆ ಆ ಉತ್ತರನೇ ಇಲ್ಲ. ಕೇಸರಿ ಬಾತ್ ನಲ್ಲಿ ಕಲ್ ಸಿಕ್ತಂಗ್ ಸಿಕ್ಬಿಟ್ಟಲ್ಲ. ಏ ಕೆಂಪಿ ನೀನ್ ಹೋಗ್ಲೇ ಮನೆಗೆ, ಹೋಗ್ಲೇ ನೀನ್ ನಡಿಲೇ ಮಾತಾಡ್ಬಮ್ಮ ಬರ್ತೀನಿ, ನಡಿಲೇ ನೀನು. ಅಲ್ಲ ಏನಾದ್ರೂ ಶುರು ನಡಿಲೇ ಬರ್ತೀನಿ. ಲೋ ಪುಕ್ಷಟ್ಟೆ ಹೇಳ ಕೇಸರಿ ಬಾತ್ ಅಲ್ಲಿ ಕಲ್ ಸಿಕ್ಬಿಟ್ಟಲ್ಲ ನನ್ನ ಮಗನ. ಅದೇನೇ ಹೇಳ್ತಾರಲ್ಲ ಗಾದೆಯ. ಏ ಈ ಜನ್ಮದ ಸಾಧ್ಯ ಇಲ್ಲ ಕಂದ. ಕೆಂಪಿ ಹುಟ್ಟಿರೋದು ನನಗಾಗಿ. ಕೆಂಪಿ ನನ್ನ ಕೆಲಸ ಮಾಡೋ ಕೆಲಸ ಮೆಚ್ಚಿ ನನ್ನೇ ಮದುವೆ ಆಯ್ತಾಳೆ. ಬರ್ಲ ಅಂತಮ್ಮ ನಡಿಲ್ಲ ಆಯ್ತು ನಡಿಲ್ಲ ಆಯ್ತು. ಅದೇನೋ ಹೇಳ್ತಾರಲ್ಲಪ್ಪ, ಎಂದೆಲ್ಲಿಗೆ ಕಾಗೆಗಳು ಕಚ್ಚಾಡುವಂಗ ಆಗೋಯ್ತು ನಮ್ ಕತೆ. ಅದೇನೋ ಹೇಳ್ತಾರಲ್ಲ ಗಾದೆನ, ಸಾಲ ಮಾಡ್ಕೊಂಡ್ ಮದುವೆ ಮಾಡ್ಕೊಂಡು ಕೂಲಿ ಕೊಟ್ಟು ಶೋಭನ ಮಾಡಿಸ್ದಂಗ ಆಗೋಯ್ತು ನಮ್ ಬಾಳು. ಇರ್ಲಿ, ಮೊದಲು ಕೆಂಪಿಗೆ ಒಂದು ಕೆಲಸ ಕೊಡ್ಸಿ, ಆಮೇಲೆ ಆ ಕೆಂಪಿನ ತೀಟೆ ಮಾಡ್ತಾ ಉಡಾಯಿಸ್ಲಿಲ್ಲ, ಇವನು ತೀಟೆ ಶುಭನೇ ಅಲ್ಲ. ನಿಮ್ಮ ಹೆಸರೇನವ? ಆ ಮೋಗಿಣಿ ಮಾಗಿಣಿ. ನಿಮ್ಮ ಹೆಸರೇನಪ್ಪ? ದೇವು. ಚೆನ್ನಾಗದೆ. ನಿಮ್ಮ ಹೆಸರೇನವ? ಏನಂದ್ರಿ? ಭಾಗ್ಯಂಗೆ ಸಿಗೋ ಸೌಭಾಗ್ಯ ಅಂದೆ. ಭಾಗ್ಯದ ಸೌಭಾಗ್ಯ. ನಿಮ್ಮ ಹೆಸರೇನಪ್ಪ? ನಂದನ್. ಚೆನ್ನಾಗಿದೆ. ಪ್ರೀತಿಸ್ಕೈತ್ರಿಯಾ? ಸರಿ. ಅದಕ್ಕೆ ಹಾರ ಬದಲಾಯಿಸ್ಕೊಳ್ಳೋದ ನೋಡಿ. ಎಂತವರು? ಓ ಗಟ್ಟಿ ಮೇಳ. ಒಂದೇ ಸರಿ ಗಟ್ಟಿ ಮೇಲೆ ಹೇಳಿದ್ರಲ್ಲ ಅದಕ್ಕೆ. ಓಂ ಸಮರ್ಪಯಾಮಿ ಓಂ ಸಮರ್ಪಯಾಮಿ. ಒಳ್ಳೆದಾಲಿ. ಹೋಗಿದ್ ಬನ್ನಿ ದೇವಸ್ಥಾನಕ್ಕೆ ನಡ್ರಿ. ಪೂಜೆ ಮಾಡ್ಕೊಂಡ್ ಬಂದ್ಬಿಡೋಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಿಮ್ಮ ಹೋಗ್ರವ ಕೈ ಇಟ್ಕೊಳ್ಳಿ. ಒಳ್ಳೆದಾಲಿ. ಗಂಟ ಕಳಿ ನೀವು ಗಂಟ ಕಳಿ. ಏಯ್ ಸರ್ ಗಂಟ ಕಳಿ. ಓ ಹಂಗೆ ನೀವು ಗಂಟ ಕಳಿ ಹಾಕತ್ತೀವಿ. ಕೈ ಗಂಟೆ ಹಾಕವಲ್ಲಿ. ಹಂಗೆ ಬುಟ್ಟ ಬುಟ್ರೆಲ್ಲ ಹಿಡ್ಕೊಳ್ಳಿ.
ಬನ್ನಿ ದೇವ್ರಿಗೆ. ನಿನ್ನ ಹೆಸರು ಹೇಳ್ಬಿಟ್ಟು ಪೂಜೆ ಮಾಡ್ಕೊ ಬರ್ರಿ, ಆಯ್ತಾ? ಹಾ, ಎಲ್ಲ ಒಳ್ಳೇದಾಗಲಿ. ಹೋಗಿದ್ದು ಬರ್ತೀನಿ, ಇದು ಮಾಡ್ರವ. ಮದುವೆಯ ಈ ಬಂದ ಅನುರಾಗದ ಬಂದ ಏಳು. ಮಾನವಂತರ ಮನೆಯಲ್ಲಿ ಮಂಗಳ ವಾದ್ಯ ಮುಳುಗಿ ಮಂಗಳ ಕಾರ್ಯ ಮುಗಿದೋಯ್ತು. ಸೌಭಾಗ್ಯ ನಂದೆ, ಮಾಲಿನಿ ದೇವು. ಹೊಸ ಬಾಳಿನ ಹೊಸ ಬದುಕಿನಲ್ಲಿರೋ ನವ ಜೋಡಿಗಳು. ಮಾಲಿನಿ, ಮನಸ್ಸಿಲ್ಲದಿದ್ರು ದೇವನ ಮದುವೆಯಾಗಿ ಮಡದಿಯಾದೆ. ಅದೆಷ್ಟು ದಿನಗಳ ರಾತ್ರಿ ನನ್ನೊಂದಿಗೆ ಸರಸ ಸಲ್ಲಾಪದಿಂದ ಕಾಲ ಕಳೆದ ನೀನೀಗ ಮಾನವಂತರ ಮನೆಯ ಗರತಿ. ನನ್ನನ್ನ ಕೇವಲವಾಗಿ ಕಂಡು ನಿಮ್ಮ ತಂಗಿನ ದೇವಗೆ ಕೊಟ್ಟು ಮದುವೆ ಮಾಡಿ ಅಂತಪುರಕ್ಕೆ ಅಳಿಯನ್ನಾಗಿ ಮಾಡ್ಕೊಂಡಿದ್ದೀರಲ್ಲ, ಅದೇ ನಿಮ್ಮ ತಂಗಿನ ನಿಮಗೆ ನೇಣಿನ ಹಗ್ಗವನ್ನಾಗಿ ಮಾಡಲಿಲ್ಲ. ನಾನು ಅಮರನೇ ಅಲ್ಲ. ಅಂತೂ ನಾನೇ ಎಣೆಯುತ್ತಿರುವ ಕಪಟ ನಾಟಕದ ಕತೆ ಪೂರ್ಣಾಗ ಸಮಯ ಬರ್ತಾ ಇದೆ. ಏನು ಮೈಲ್ಡರ್ ಮಾದೇಶ, ನನ್ನ ಮಾತನ್ನು ಕೇಳುವವನೊಬ್ಬ ಸತಮೂರ್ಖ. ಅನೇಕ ಜನರ ಕೊಲೆ ಸುಲಿಗೆಗಳನ್ನು ಮಾಡಿ ನೆನೆಯುತ್ತಿರುವ ಚತುರ. ಏ ಮಾದೇಶ, ನನ್ನ ಸರ್ವ ಕಾರ್ಯಗಳಿಗೂ ನಾನೇ ಅಧಿಪತಿ. ಅನೇಕ ಜನರ ಕೊಲೆ ಸುಲಿಗೆಗಳನ್ನು ಮಾಡಿ ಶ್ರೀಮಂತ ಶಿಖರವನ್ನೇರಿ ಮೆರೀತಾ ಇದೆಯಾ?
ಅದೇ ಶಿಖರದ ಮೇಲೆ ನಿನ್ನ ಸಮಾಧಿ ಕಟ್ಟುವುದೇ ನನ್ನ ಗುರಿ. ಏಕೆಂದ್ರೆ ನಾನು ಯಾವನಲ್ಲ ಮಾಡ್ ತೋರ್ಸೋನು. ಎಂದು ಮಾನವಂತರ ಮನೆಯಲ್ಲಿ ಒಬ್ಬಳಿಗೆ ಮೊದಲ ರಾತ್ರಿ, ಮತ್ತೊಬ್ಬಳಿಗೆ ಹನಿಮುಂಡಪದಲ್ಲಿ ಶುಭರಾತ್ರಿ. ಮುಂದೆ ನಿಮಗೆಲ್ಲ ಕಾದಿದೆ ಕರಾಳ ರಾತ್ರಿ. ಇದು ಅಮರನ ತಂತ್ರ ಕುತಂತ್ರವಾಣಿ. ಅಮರನನ್ನು ಗಂಡು ಇನ್ನೂ ಹುಟ್ಟಿಲ್ಲ, ಆ ಗಂಡೇ ಹುಟ್ಟಿಲ್ಲ. ನಾವಿಬ್ಬರ ಶಾಪ ಎತ್ತರೆ ಹೊರ ಮಾತು ಮೀರಲ್ಲ, ನಾ ಯಾರನ್ನು ಉಳಿಸಲ್ಲ. ಆ ಭೀಮನ ಬಲದವನು, ಚಾಣಕ್ಯದ ಛಲದವನು, ಈ ಊರಿಗೆ ಹುಲಿಗಾರು. ಹಾವಿನ ದೇಶ 2 ವರುಷ, ಹಾವಿನ ದೇಶ 2 ವರುಷ, ನನ್ನ ರೋಷ 100 ವರುಷ. ಹಾವಿನ ದೇಶ 2 ವರುಷ. ಹಾಗೆ ಪ್ರೇಮಿಯೋ ಆಹಾ ಜೊತೆಲಿ ಸ್ನೇಹ ಹೋಗಿ ಜೋಡಿ ಆಹಾ ಜೊತೆ ಆಹಾ ಆಹಾ ಆನಂದ ಸೂಚಿಯ ಆಶ್ಚರ್ಯ ಸೂಚಿಯೋ ಈ ದಿನ ಆನಂದ ಆಶ್ಚರ್ಯ ಆಡಲು ಬಯಸುತ್ತಿದೆ ಹಾಡಿನ ನೆಪದಲ್ಲಿ ವಧುವರರಾಗುತ್ತಿವೆ ಭಾಷೆ ಜಾತಿ ಇಬ್ಬರು ಕಾಮವನು ಪ್ರೇಮವನು ಹುರುಗರು ಹೆಗಲಲ್ಲಿ ಇಬ್ಬರ ಭಾವನೆಯು ಒಂದೇ ಜಗದಲ್ಲಿ
ಸಿಹಿ ಸಿಹಿ ಕಹಿ ಕಹಿ ಸಿಹಿ ಸಿಹಿ ಕಹಿ ಕಹಿ ಈ ಬಾಳು ಬೇವು ಬೆಲ್ಲವು ಆಹಾ ಆಹಾ ಹಾಗೆ ಪ್ರೇಮಿ ಓಹೋ ಹಾಗೆ ಪ್ರೇಮಿ ಆಹಾ ಜೊತೆಲಿ ಸ್ನೇಹವ ಓಹೋ ಛೆ ಅಯ್ಯಯ್ಯೋ ನಡುವಲ್ಲೂ ಆಹಾ ಪಡಿಬೇಕು ಜೊತೆಯಲ್ಲೂ ಬರಬೇಕು ಇದೇ ಸುಖ ಇದೇ ಪ್ರೇಮದ ಮುಖ ಸಿಹಿ ಸಿಹಿ ಕಹಿ ಕಹಿ ಸಿಹಿ ಸಿಹಿ ಕಹಿ ಕಹಿ ಈ ಬಾಳು ಬೇವು ಬೆಲ್ಲವು ಹಾಗೆ ಪ್ರೇಮಿ ಓಹೋ ಹಾಗೆ ಪ್ರೇಮಿ ಆಹಾ ಜೊತೆಲಿ ಸ್ನೇಹವ ಓಹೋ ಹಾಗೆ ಜೋಡಿ ಹೋಗಿ ಜೋಡಿ ಆಹಾ ಜೊತೆಲಿ ಮಲ್ಲಿ ಈ ನಿರ್ಮಲವಾದ ಪ್ರಕೃತಿಯ ಮನುಷ್ಯರಿ ನೋಡಿದೀಯಾ? ಆ ಹಕ್ಕಿಗಳ ಕಲರವ, ನವಿಲುಗಳ ನರ್ತನ, ಜುಳು ಜುಳು ಅಂತ ಹರಿಯೋ ನೀರಿನ ಝರಿ, ಇದನ್ನೆಲ್ಲ ನೋಡ್ತಾ ಇದ್ರೆ ಯಾವಾಗ್ಲೂ ಇಂಥ ಪ್ರಕೃತಿಯಲ್ಲೇ ಕಾಲ ಕಳಿಬೇಕು ಅನ್ಸುತ್ತೆ. ಇದಕ್ಕೆ ನೀನೇನ್ ಹೇಳ್ತೀಯಾ? ಹೌದು ರೀ, ಈ ಕವಿಗಳ ವರ್ಣನೆ ಬಹಳ ಅದ್ಭುತ. ಈ ಪ್ರಕೃತಿಯ ಮಂಪಿನಲ್ಲಿ ಕಾಲ ಕಳಿತ ನಿಂತ್ರೆ ಹೊಟ್ಟೆ ಬಟ್ಟೆ ಕಟ್ಟುವವರು ಯಾರು? ಮಾಲಿನಿ, ಹೊಟ್ಟೆ ಬಟ್ಟೆಗೆ ಅಂತ ದುಡಿಯೋ ಕಾಲನೇ ಬೇರೆ, ಮನೋಲ್ಲಾಸಕ್ಕಾಗಿ ತಿರ್ಗಾಡೋ ಕಾಲನೇ ಬೇರೆ. ಮಾಲಿನಿ, ಈ ಮನುಷ್ಯ ಹೊಟ್ಟೆ ಬಟ್ಟೆ ಕಾರು ಬಂಗ್ಲೆ ಹಣ ಅಂತಸ್ತು ಅಂತ ಅಂತಃಪುರದಲ್ಲಿ ಮುಳುಗಿ ಕೊನೆಗೆ ಒಂದಲ್ಲ ಒಂದಿನ ವಿಧಿವಶನಾಗ್ತಾನೆ. ನೀನೇನೇ ಹೇಳು ಮಾಲಿನಿ, ಈ ಮನುಷ್ಯ ಆಸೆ ತಂದಿದೆ ಹೊರತು ಆಯಸ್ಸನ್ ತಂದಿಲ್ಲ ಕಣೆ, ಆಯಸ್ಸನ್ ತಂದಿಲ್ಲ. ಏನೂ ತಿಳಿಯದ ದಡ್ಡಿ ರಸಿಕತನೇ ಇಲ್ದವಳು ಅಂತ ಬೇಜಾರು ಮಾಡ್ಕೊಳ್ತಾ ಇದ್ದೀರಾ? ಬೇಜಾರು ಮಾಡ್ಕೋಬೇಡಿ, ನಾನು ನೀವು ಹೇಳ್ದಾಗೆ ಕೇಳ್ತೀನಿ. ಅಯ್ಯೋ ದಡ್ಡಿ, ನಾನು ಹೇಳ್ದಾಗೆ ಕೇಳಬೇಕು ಅಂತ ನನ್ನ ಆಜ್ಞೆ ಏನೂ ಇಲ್ಲ. ಒಬ್ಬರನ್ನ ಮಾತನ್ನೊಬ್ಬರು ಕೇಳಿ ಸರಿಪಡಿಸ್ಕೊಂಡು ನಡೆದಾಗ್ಲೇ ಸುಖ ಸಂಸಾರ. ಇಲ್ಲ ಎತ್ತು ಏರ್ಗೆ ಕೋಣ ನೀರ್ಗೆ ಅಂತಾದಾಗ ಜೀವನ ಪೂರ್ತಿ ದೊಡ್ಡ ಸೊನ್ನೆ ಕಣೆ, ದೊಡ್ಡ ಸೊನ್ನೆ. ಆಯ್ತು ಯಜಮಾನ್ರೆ, ನೀವು ಹೇಳ್ದಾಗೆ ನಾನು ಕೇಳೋದು. ನಿಮ್ಮ ಮಾತೇ ನನಗೆ ವೇದ ವಾಕ್ಯ. ಏನ್ರಿ ಏನ್ರಿ ನಿಮ್ದೊಂದು ಮಾತು ಕೇಳ, ನಡೆಸ್ಕೊಡ್ತೀರಾ? ಅದೇನು ಸಂಕೋಚ ಬಿಟ್ಟು ಕೇಳು ಚಿನ್ನ. ರೀ, ನನಗೆ ನನ್ನ ಅಣ್ಣಂದ್ರು ಮತ್ತೆ ನನ್ನ ತವ್ರ ಮನೆ ಅಂದ್ರೆ ತುಂಬಾ ಇಷ್ಟ ರೀ. ಅದಕ್ಕೆ
ನನ್ನ ತವ್ರ ಮನೆನ ಬಿಟ್ಟು ಬಂದು ನಿಮ್ಮ ಜೊತೆಗೆ ಬದುಕೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನಮ್ಮ ಮನೇಲೇ ಇರೋಣ ಅಂದರೆ ಪ್ಲೀಸ್ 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 ಪ್ಲೀಸ್. ಅದಕ್ಕೆ ಇಷ್ಟೊಂದು ಬೇಡಿಕೆನಾ ಮಾಲಿನಿ? ನಮಗೆ ತಾನೇ ಯಾರಿದ್ದಾರೆ? ನಾವು ನಿಮ್ಮ ತಾಯಿಯ ಅಣ್ಣಂದ್ರ ಮಕ್ಕಳು. ನಮ್ಮ ತಂದೆ ಎಲ್ಲರನ್ನ ನಂಬಿ ಮನೆ ಮಠ ಆಸ್ತಿ ಅಂತಸ್ತು ಎಲ್ಲನೂ ಕಳ್ಕೊಂಡು ನಮ್ಮನ್ನ ಬೀದಿ ಪಾಲ್ ಮಾಡಿದ್ರು. ಪಾಪ ನಿಮ್ಮ ಅಣ್ಣ ರಾಜೀವ್ ಮುತ್ತಿನಂಥ ಮನುಷ್ಯ, ದೇವ್ರಂಥ ಮನುಷ್ಯ. ನಮ್ಮ ಕಷ್ಟನ ಅರ್ಥ ಮಾಡ್ಕೊಂಡು ನಿಮ್ಮ ಮನೆ ಕರ್ತಿಂದಿರ್ಬೇಕಾದ್ರೆ ನಾವು ಇಲ್ಲಿಗೆ ಬೇರೆ ಹೋಗೋದಕ್ಕೆ ಸಾಧ್ಯ? ನಿಜವಾಗ್ಲೂ ನೀವು ದೇವ್ರಂತವ್ರು. ನಿಮ್ಮನ್ನ ಪಡೆಯೋದಕ್ಕೆ ನಾನು ನಿಜವಾಗ್ಲೂ ಪುಣ್ಯ ಮಾಡಿದ್ದೇನೆ. ಪುಣ್ಯ ಮಾಡಿದ್ದು ನೀನಲ್ಲ ಕಣೆ, ನೀನಲ್ಲ, ನಾನು ಮತ್ತೆ ನನ್ನ ತಂಗಿ. ಅದು ಸರಿ, ಆ ಅಮರ್ ನಿನ್ನನ್ನ ಮದುವೆ ಆಗ್ಬೇಕು ಅಂತಿದ್ದ, ಯಾಕೆ ಮಾಡ್ಕೊಂಡಿಲ್ಲ? ಅದು ಅಲ್ಲದೆ ನಿಮ್ಮ ಅಣ್ಣಂದ್ರೆ ಹೇಳ್ತಾರೆ ಅವ್ನು ಸರಿ ಇಲ್ಲ, ಅವ್ನು ಕೆಟ್ಟವನು, ಅವ್ನು ಸಾಹಸ ಮಾಡಬೇಡ ಅಂತ. ಯಾಕೆ? ಚೇಚೆ, ಅಮರ್ ಕೆಟ್ಟವರಲ್ಲ, ಸ್ವಲ್ಪ ಹೊರಟು ಅಷ್ಟೇ. ಅವರು ನನ್ನನ್ನು ಮದುವೆ ಆಗೋದಕ್ಕೆ ಆಸೆ ಪಟ್ಟಿದ್ರು ನಿಜ, ಆದರೆ ನಮ್ಮ ಅಣ್ಣಂದ್ರು ಒಪ್ಪಿಗೆ ಕೊಡಲಿಲ್ಲ. ಅದಕ್ಕೆ ದೇವು ತುಂಬ ಒಳ್ಳೆಯವರು, ದೇವ್ರಂಥವ್ರು ಅವ್ರನ್ನ ಮದುವೆ ಆದರೆ ಜೀವನ ಪರ್ಯಂತ ಸುಖವಾಗಿರ್ತೀಯ ಅಂತ ನನ್ನನ್ನು ಒಪ್ಪಿಸಿ ನಿಮ್ಮ ಜೊತೆಗೆ ಮದುವೆ ಮಾಡಿದ್ರು. ಅವರೇ ನಮ್ಮ ಮದುವೆಗೆ ಸಾಕ್ಷಿ ಆದರು. ಈಗ ಹೇಳಿ, ಅವ್ರು ಕೆಟ್ಟವಳ ಒಳ್ಳೆಯವಳ? ಹೌದಾ? ಮಾತು ಹೊರಟಾದ್ರು ಮನಸ್ಸು ಬೆಣ್ಣೆ ಕಣೆ. ಅವ್ರನ್ನ ಒಂದ್ಸಲ ನಮ್ಮ ಮನೆ ಕರ್ತಂದು ಮಾತಾಡಿಸ್ಬೇಕು. ಯಾಕಂದ್ರೆ ಇಂಥ ಸೌಂದರ್ಯ ದೇವತೆಯನ್ನ ನನ್ನ ಪಾಲಿಗೆ ಬಿಟ್ಕೊಟ್ಟ ದಯಾಮಯ್ಯವನು. ಅದಕ್ಕೇನಂತೆ, ಒಂದೇ ಒಂದು ಕಾಲ್ ಮಾಡಿದ್ರೆ ಓಡಿ ಬರ್ತಾರೆ. ಅಲ್ಲ ರೀ, ಜಾಲಿಯಾಗಿ ಸುತ್ತಾಡ್ಕೊಂಡು ಬರೋಣ ಅಂತ ಕರ್ಕೊಂಡ್ಬಂದು ಇಲ್ಲೇನು ಮಾಡ್ತಾ ಇದ್ದೀರಾ? ಅಯ್ಯೋ, ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದಂತೆ ಎಲ್ಲೆಲ್ಲ ಸುತ್ತಿ ಬಳಸಿ ಟೈಮ್ ವೇಸ್ಟ್ ಮಾಡ್ಕೊಂಡು. ಮಾಲಿನಿ, ಐ ಲವ್ ಯು ಮಾಲಿನಿ, ಐ ಲವ್ ಯು. ತಿಳ್ಕೊಬಾರ, ನೀವು ನೋಡ್ದಾಗಿದ್ದ ಇಲ್ಲ. ಸೇಬುಗಲ್ಲದ ಬಾಯಿ ಚೆಲ್ಲಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲ್ಲುವೆ. ನೂರು ನೂರು ಕೋಹಿ ನೂರು ಕೂಗಿ ಕೊಟ್ಟರು ಬೇಡ ಅಂಬುತ್ತೀನಿ ಚೆಲ್ಲುವ, ಬೇಡ ಅಂಬುತ್ತೀನಿ ಚೆಲ್ಲುವ. ನಾನು ಮೆಚ್ಚಿದ ಜೇನು ಹಚ್ಚಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲ್ಲುವ. ಹೊನ್ನಿಗಿಂತಲೂ ನಿನ್ನ ನಂಬುತ್ತೀನಿ ಚಿನ್ನ ನಿನ್ನ ಬಣ್ಣ. ಮಾತನಾಡೋ ನವಿಲೆ ಬಿಡಬೇಡ ಬೊಗಸೆ ಗಣ್ಣ. ಕೋಟಿ ಕೋಟಿ ಹೂಗಳಲ್ಲಿ ನೀನು ಇದ್ದೆ ಮಲ್ಲಿಗೆಯಲ್ಲಿ, ತೋರಿಕೊಟ್ಟ ಕಣ್ಣಿಗೆ ಈಗ ವಂದಿಸಂಬ ಮುತ್ತುಗಳಲ್ಲಿ. ನೂರು ಕೋಹಿ ನೂರು ಕೂಗಿ ಕೊಟ್ಟರು ಬೇಡ ಅಂಬುತ್ತೀನಿ ಚೆಲ್ಲುವ.
ಎಂಬುತ್ತೇನೆ ಚೆಲುವೆ ಸೇಬುಗಲ್ಲದ ಬಾಯಿ ಚೆಲ್ಲಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವೆ ನೂರು ಕೋಹಿನೂರು ಕೂಗಿ ಕೊಟ್ಟರು ಬೇಡ ಅಂಬುತ್ತೀನಿ ಚೆಲುವ ಬೇಡ ಅಂಬುತ್ತೀನಿ ಚೆಲುವ ನಾನು ಮೆಚ್ಚಿದ ಜೇನು ಹಚ್ಚಿದ ರಾಶಿ ರಾಶಿ ಮುತ್ತು ಸಾಲದೆ ಚೆಲುವ. ಈಗ ಮೊದಲು ಮದುವೆ ಆಗಿದ್ದೀರಾ, ಇನ್ನ ಸ್ವಲ್ಪ ಎತ್ತಕ್ಕೆ ಪ್ರಾಕ್ಟೀಸ್ ಮಾಡಿ. ಇನ್ನು ಬೀಳಿಸ್ತಿದ್ರೆ ಹೇಳ್ಕೊಡ್ತೀನಿ, ಕಲ್ತ್ಕೊತೀನಿ. ಆಯ್ತು, ನಡೀರಿ ಹೋಗೋಣ. ಅದೇನೋ ಹೇಳ್ತಾರೆ, ಇವತ್ತು ಕೆಲ್ಸಕ್ಕೆ ರಜೆ ಹಾಕ್ಬಿಟ್ಟ ಬಂಗಾರಪ್ಪನ ಕೈಯಿಂದ ಒಂದಿನದ ಮಟ್ಟಿಗೆ ಬಚ್ಚವಾಗಿ ಬಂದೆ. ಆ ಬಡ್ಡಿ ಮಗನ ಕೈ ಸಿಕ್ತಾರೆ ಸಾಕು ಇವತ್ತು. ಅದೇನೋ ಹೇಳ್ತಾರೆ, ಈ ಪಾರ್ಕ್ ತರಾವರಿ ಹೆಣ್ಮಕ್ಳು ಬರ್ತವೆ ಅಂತ ಚಡ್ಡಿ ಮಿಡಿ ಹಾಕೊಂಡು ಒಂದು ವೇಳೆ ಏನಾರ ಬಂದ್ಬಿಟ್ರೆ ನೋಡೋ ಭಾಗ್ಯ ನಂದಾಗುತ್ತೆ. ಸರಿ, ಕಣ್ಗೇನೋ ತಂಪು, ಸಂಜೆಗೆ ನನ್ನ ಕಷ್ಟ ಕೇಳೋರು ಯಾರಪ್ಪ? ಸುನೇ ಬಂದ ಹಾಕ್ಬಿಡ್ರಲ್ಲ, ಕೂತ್ಕತೀನಿ ಆ ಕಡೆ. ಎಷ್ಟು ಹಾಕ್ತೀರಾ ಹಾಕ್ಬಿಡ್ರಿ ಅತ್ತಗೆ. ಓ ನಮ್ಮ ಮಿಣಕ್ ಮರಿ ಇಲ್ಲೇ ಅದೇ, ಇರ್ಲಿ ವಿಚಾರಿಸ್ಕೊಳ್ಳೋಣ. ಹಲೋ, ಏನು ಪಾರ್ಕಿಗೆ ಚಡ್ಡಿ ಮಿಡಿ ನೋಡೋಣ ಅಂತ ಬಂದಿದ್ದೀರಾ? ಯಾವ್ದಪ್ಪ ಇದು ಅಲ್ವಾ? ನನ್ನ ನೋಡಿ ನುಲಿತಾದಲೋ. ಅಯ್ಯೋ ಅಯ್ಯೋ ಅಯ್ಯೋ, ಸಿಕ್ತಲ್ಲ ತಿಟ್ಟನಿಗೆ ಚಾನ್ಸು. ಒಂದು ವೇಳೆ ಹಲೋ ಹಲೋ ಮಾತಾಡ್ರಿ, ಹಲೋ ಮಾತಾಡ್ರಿ. ಹೋಗಿಪ್ಪ, ನಿಮ್ಮ ಜೊತೆ ನಂಗೆ ಮಾತಾಡೋದಿಕ್ಕೆ ತುಂಬಾ ನಾಚಿಕೆ ಆಗುತ್ತೆ. ನಾಚಿಕೆ ಆಯ್ತಂತಳಲ್ಲಪ್ಪ, ಸಿಕ್ತಲ್ಲ ತಿಟ್ಟನಿಗೆ ಚಾನ್ಸು. ಹೋಗ್ಲಿ, ಮುಖನಾರು ತೋರ್ಸ್ರಿ, ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗ್ಲಿ. ಓಕೆ ಓಕೆ, ನಾನು ನನ್ನನ್ನು ತೋರಿಸಿದರೆ ನೀವು ನನಗೆ ಏನನ್ನು ಕೊಡುತ್ತೀರಾ? ಏನ್ ಬೇಕು ನಿನ್ಗೆ? ನನ್ನ ಕರಳು ಬೇಕಾ? ನನ್ನ ಕಿಡ್ನಿ ಬೇಕಾ? ಇಲ್ಲ ನನ್ನ ಹೃದಯನ ಕಿತ್ ಕೊಡ್ಲಾ? ಅದೆರಡು ಬೇಡ ಅಂದ್ರೆ ಸೂಳೆ ಕೆರೆ ಬರ್ತ್ ಕೊಡ್ಲಾ ನಿನ್ಗೆ? ನಿನ್ನ ಯಾವ ಕೆರೆನೂ ಬೇಡ, ಅದನ್ನು ನೀನೇ ಮಾಡಿಕೋ. ಅಂದ ಹಾಗೆ ನೀನು ಕೆಂಪಿ ಅನ್ನೋಳನ್ನು ತುಂಬಾ ಲವ್ ಮಾಡ್ತಾ ಇದೀಯಂತೆ, ನಿಜನಾ? ಒಳ್ಳೆ ಗ್ರಾಚಾರ ಬಂತಲ್ಲಪ್ಪ. ಕೆಂಪಿ ಲೈನ್ ಬಂದವಳೆ ಅಂತಂದ್ರೆ ಕೆಂಪಿ ನಿನ್ಗೆ ಹೆಂಗ್ ಗೊತ್ತು? ಓ ಮ್ಯಾನ್, ಕೆಂಪಿ ನಾನು ತುಂಬಾ ಕ್ಲೋಸ್ ಫ್ರೆಂಡ್. ಕೆಂಪಿ ನಿನ್ನ ಮುಸುಡಿಯನ್ನು ತೋರಿಸಿ ನನಗೆ ಹೇಳಿದ್ದಾಳೆ ನಾನು ಈ ಕರಿಯನನ್ನೇ ಲವ್ ಮಾಡ್ತಾ ಇರೋದು ಅಂತ. ನಿನಗೆ ನಾನು ಬೇಕೋ ಇಲ್ಲ ಕೆಂಪಿ ಬೇಕೋ? ಕೆಂಪಿ ಲೈನ್ ಬಂದವಳೆ ಅಂದ್ರೆ ಕೆಂಪಿನೇ ಮರಿಬೇಕು ಅಂತಾಳಲ್ಲಪ್ಪ ಇವಳು. ಕೆಂಪಿ ಅವಳಿಗಿಂತ ಇವು ಕೆಂಪಿಗಿಂತ ಇವಳು ಏನಾರ ಚೆನ್ನಾಗಿದ್ರೆ ಕೆಂಪಿನ ಮರೆಯೋದು ಒಳ್ಳೇದೇ. ಹೇಳು, ನಿನಗೆ ಕೆಂಪಿ ಬೇಕೋ ಇಲ್ಲ ನಾನು ಬೇಕೋ? ನಾನು ಬೇಕು ಅಂದರೆ ನೀನು ಕೆಂಪಿಯನ್ನು ಮರೆಯಬೇಕು. ಕೆಂಪಿನ ಆ ಕೆಂಪಿ ನಮ್ಮೂರ್ ಒಳ್ಳೆನೆ ಕರ್ಕೊಂಡು ಹೋಗಿ ನೀನೇ ಸಾಕು ಚಿನ್ನ ತೋರ್ಸು ನಿನ್ ಮುಗಲ. ಕೆಂಪಿ ಯಾರು ಕರ್ಕೊಂಡು ಹೋಗ್ಬೇಕು? ನಮ್ಮೂರ್ ಒಳ್ಳೆನೆ ಕರ್ಕೊಂಡು ಹೋಗಿ. ಅಂದ್ರೆ ನಿನ್ ಕೈಲಿ ಏನೋ ಆಗಲ್ಲ ಅಂತ ಒಪ್ಕೊಂಡೆ ಅಲ್ವಾ? ನನ್ನ
ನಾನ್ ತಾನೇ ಏನ್ ಮಾಡ್ಲಿ ಕೆಂಪಿ? ಘಟ ನೋಡು ಅಳ್ಳಾಡೋದೇ ಇಲ್ಲ ಅತ್ತಗೆ. ಕೆಂಪಿ ನಾನ್ ತಾನೇ ಏನ್ ಮಾಡ್ಲಿ ಕೆಂಪಿ? 3 ಜನ ಸೇರಿದ ಬೊಡ್ಡಿ ಯಾರು ಸಿಕ್ತಲ್ಲ ಅಂತ ಈಗ ಅನ್ಬಿಟ್ಟೆ. ನಾನು ಏನ್ ಮಾಡಕ್ಕಾಗುತ್ತೋ ಹೇಳಿ ನೀನೆ. ನಂಬಲೇಬೇಕು. ಹೊಟ್ಟೆ ಕಡೆ ಕೆಂಪಿ ಬೇಕಾ? ಅಯ್ಯಯ್ಯೋ ಹೊಡಿಬೇಡಿ ದಣಿ ಹೊಡಿಬೇಡಿ. ಆಯ್ತು ಬಿಡು. ಬೆಳಗ್ಗೆ ಎದ್ದು ಯಾರ ಮುಖ ನೋಡ್ತಾವಲ್ಲಪ್ಪ, ಇವನ್ ಕೈಗೆ ಬಂದು ಸಿಗಾಕಿಂದಲೋ ಗೋವಿಂದ ಗೋವಿಂದ. ಬಡ್ಡೆ ವಸೂಲಿ ಮಾಡ್ಕೊಬರಲ್ಲ. ಅದೇ ಸತಿ ಅಡಿನ ಮ್ಯಾಕ್ ನೋಡಾರೆ ಅಷ್ಟೇ ಇರೋದಲ್ಲಿ. ಕೆಂಪಿ ಏನು ರಂಗನ್ ಡ್ರೆಸ್ ಹಾಕೊಂಡು ಒಳ್ಳೆ ರಂಗಿ ತರ ಬಂದ್ಬಿಟ್ಟಿದ್ಯಾ? ಇನ್ನೇನ್ ಮಾಡೋದು ದಣಿ, ಎಷ್ಟೊತ್ತಿದ್ರು ಮನೇಲೆ ಕಸ ಮುಸ್ರೆ ಮಾಡ್ಕೊಂಡು ಬಿದ್ದಿರ್ಬೇಕು. ಆ ಮೂಲೆ ಕೂತುಲೋ ನಾನು ನಿಜವಾಗ್ಲೂ ಬಂದ್ರೆ ನಿನ್ನ ಮಗನೇ ಮೈಸೂರಿಗೆ ಎತ್ತಾಕ ಹೊಂಟೋಯ್ತೀನಿ ನಿನ್ನ. ಅದಕ್ಕೆ ಸ್ವಲ್ಪ ಹೊತ್ತಾದ್ರೂ ಅಲ್ಲಿ ಇಲ್ಲಿ ನೋಡ್ಕೊಂಡು ಖುಷಿ ಪಡೋಣ ಅಂತ ಬಂದಿದ್ದೀವಿ. ಕೆಂಪಿ ಅಲ್ಲಿ ಇಲ್ಲಿ ಅಂದ್ರೆ ಏನ್ ನೋಡ್ತೀಯಾ? ನನ್ ಜೊತೆಲಿ ಬಾ, ಮೈಸೂರು ತೋರಿಸ್ತೀನಿ. ಮೈಸೂರು ಆದ್ಮೇಲೆ ನನ್ ಜನಗಳು ಕರ್ಕೊಯ್ತೀನಿ. ರಸಬಾಳೆಹಣ್ಣು ಬೇಕಾ, ಪಚ್ಚಬಾಳೆಹಣ್ಣು ಬೇಕಾ ಕೊಡಿಸ್ತೀನಿ. ಅಲ್ಲಿಂದ ಬರುವ ಮೇಲ್ಕೋಟೆ ಮುಗಿಸುವ. ಹಂಗೆ ಕಡ್ರಿಂದ ಸ್ವಲ್ಪ ಮುಂದಕ್ಕೆ ಹೋದ್ರೆ ಶ್ರಾವಣ ಬೆಳಗೊಳಕ್ಕೆ ಹೋಗುವ. ಗೋಮಟೇಶ್ವರ ತೋರಿಸ್ತೀನಿ. ಅದ್ಯಾಕೆ ಕೆಂಪಿ ಹಂಗಂತೀಯ? ಹಂಗೂ ಸಾಲದು ಅಂದ್ರೆ ಸುತ್ತಮುತ್ತ ಪಾರ್ಕಲ್ಲೇ ನೋಡುವ. ಅಲ್ಲಿ ನೋಡು ಕೆಂಪಿ, ಆ ಮುದ್ಕಿ ಹೆಂಗೆ ಕೂತ್ಕ ತೆಪ್ಕ ಲವ್ ಮಾಡ್ತಾವ್ರೆ. ಇಲ್ಲಿ ನೋಡ್ ಕೆಂಪಿ, ಲಾ ಅಲ್ಲಿ ಎಲ್ಲೂ ಇಲ್ಲ, ಸುಮ್ ಕೂತ್ಕ ಎದ್ ನೋಡ್ತಾವ್ ನೀನು. ಆ ಸುವಾಸು ಒಂದ್ ಹುಡುಗಿ ತೆಪ್ಕೊಂಡು ಕಿಸ್ ಕೊಡ್ತಾವನ. ಅದೇ ಗಂಗತ್ತೀಯ ಆ ಮೋಟ್ನವ್ರ ಕುಮಾರ ಕೂತಾವನ. ಒಂದ್ ಹುಡುಗಿ ತೆಪ್ಕ ಕಿಸ್ ಕೊಡ್ತಾವನ. ಅದು ಬೇಡ ಅಂದ್ರ ನಮ್ ಮೆಣಸ್ಗೆರೆ ರವಿಗೌಡ ಆಡಿಲ್ವ ಕೆಂಪಿ? ಏನಂತ ನೋಡ ಪ್ರಿಯವನವ ಸಪೋಟ ಮರವ ಸೀಬೆ ಗಿಡವ ಅಂತ ಕೆಂಪಿ. ಗೊತ್ತಾಗೋಯ್ತು, ನೀನು ನಂಬ್ಕೊಂಡ್ರೆ ಕೊನೆಗೆ ಸಪೋಟ ಬೀಜನೂ ಸಿಗಲ್ಲ ಅಂತ. ಅಯ್ಯೋ, ಜೀವನದಲ್ಲಿ ನಾನು ಎಂತೆಂತ ಕನ್ಸ್ಕಂಡೆ. ಅಲ್ಲ, ಕುಂತಿ ತರ 6 ಮಕ್ಳನ್ನ ಹಡಿಬೇಕು ಅಂತ ಕನ್ಸ್ಕಾಣ್ತಾ ಇದ್ದೆ. ಇದು ನೋಡಿದ್ರೆ ಒಂದು ಉದ್ರೋ ಮಟ್ಟಕ್ಕೆ ಕಾಣ್ತಾ ಇಲ್ಲ. ಕೆಂಪಿ ಕುಂತಿ ಹೆಂಗೆ 6 ಮಕ್ಳು ಹೆಂಗ, ಗಾಂಧಾರಿ ಹೆಂಗ 101 ಮಕ್ಳಿಗೆ ತಾಯಿ ಆಗುವಂಗ ನಾನ್ ಮಾಡ್ತೀನಿ. ನಿಂದ ಹಿಡ್ಕೋಬೇಕ ಏನ್ಲ? ನನ್ನಲ್ಲ ಕೆಂಪಿ, ಕೈ ಹಿಡ್ಕೊ, ನನ್ ಕೈಯ ಹಿಡ್ಕೊ ಕೆಂಪಿ. ಎಲ್ಲಿ ಹಿಡ್ಕೊಳ್ಳೋ ನೀವು ಹಿಂಗ? ಈ ಬಂಗಾರದಂತ ಬಂಗಾರಪ್ಪಂದ ಕೈ ಹಿಡ್ಕೊ. ಮೊದಲು ಪ್ರೀತಿ ಮಾಡು, ಆಮೇಲೆ ಮುಂದಕ್ಕೆ ನೋಡು ಕೆಂಪಿ. ಬಂಗಾರಪ್ಪ, ನನ್ಗೊಂದು ಡೌಟು. ಹೇಳು ಕೆಂಪಿ. ನಿಮ್ ಹೆಂಡ್ರು ಬಂದಿಲ್ವಾ? ನೋಡ್ಕವ, ಸರಿಯಾಗಿ ನೋಡ್ಕ, ನಿನ್ ಗಂಡ ಆಡ ಅವತಾರವ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ. ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು. ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ
ಜಗಗಳಲ್ಲಿ ಆ ಸೂರ್ಯನೆದುರಲ್ಲಿ ಒಲವಿಲ್ದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದ ನುಡಿವ ನೀನೇ ನನ್ನ ಪ್ರಾಣ ನಮ್ಮ ಪ್ರಣಯ ಮಧುರ ಗಾನ ನೀನೇ ನನ್ನ ಪ್ರಾಣ ನಮ್ಮ ಪ್ರಣಯ ಮಧುರ ಗಾನ ನಿನ್ನ ಬಿಡಲಾರೆ ನಾನೆಂದಿಗೂ ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ ಕನಸಲ್ಲಿ ಕಂಡಾಸೆ ಮನಸ್ಸಲ್ಲಿ ಇರುವಾಸೆ ಎಲ್ಲವೂ ಒಂದೇನೆ ನಿನ್ನನ್ನು ಪಡೆದಾಸೆ ಇನ್ನೇನು ಬೇಕಿಲ್ಲ ನನ್ನಾಣೆನಲ್ಲ ಹಗಲಲ್ಲಿ ಕಂಡಾಸೆ ಇರುಳಲ್ಲಿ ಬಂದಾಸೆ ಎಲ್ಲವೂ ಒಂದೇನೆ ನಿನ್ನೊಡನೆ ಇರುವಾಸೆ ಬೇರೆ ನನ್ನ ಕೇಳೆ ನಲ್ಲಾಣಿನಲ್ಲೇ ಎಂದು ಹೀಗೆ ಇರುವ ನಾವು ಎಂದು ಹೀಗೆ ನಲಿವ ಎಂದು ಹೀಗೆ ಇರುವ ನಾವು ಎಂದು ಹೀಗೆ ನಲಿವ ನಿನ್ನ ಬಿಡಲಾರೆ ನಾನೆಂದಿಗೂ ಲಾ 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 ಲಾ, ಲಾ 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 ಲಾ. ಸೇರಿ ನಡೆವ ಸೇರಿ ನುಡಿವ ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು ನಿನ್ನ ಬಿಡಲಾರೆ ನಾನೆಂದಿಗೂ ನೀನ್ ಎಂಡ್ರೂ ಇಷ್ಟೊಂದ್ಸತಿ ತಪ್ಕೊಂಡಿರಲ್ವೇನೋ ನೀನು ಸಪ್ಪ ಕೆಂಪೆ ವಾವ್ ಬೇಗ ಹೋಗಿ ಮನೆಗೆ ಸೇರ್ಕೋ ಆಗ್ಬೋದು ಅಮರು ಆ ಮಾದೇಶ ಕಳ್ಳನ್ ಮಕ್ಳು ಸರಿ ಇಲ್ಲ ರಾತ್ರಿಗೆ ಅಲ್ಲಿಗೆ ಬರ್ತೀನಲ್ಲ ಅಲ್ಲೇ ಮಾಡುಮ ಕೆಂಪೆ ವಾವ್ ಎದ್ರಕ್ಕೆ ಬೇಡ ನಾನೇ ನಿನ್ ಮದ್ವೆ ಆಗೋದು ಚಿನ್ನ ಬರ್ಲಾ ಶಿವನೇ ಸಂಬಳ ಕಚ್ಚೆ ಭದ್ರ ಕಟ್ಕ ಗೋಮಳೆ ಲೇ ಕೆಂಪಿ ಕೆಂಪಿ ಏನ್ ಹೇಳು ಬೆಳಗಿರೋದಿಲ್ಲ ಹಾಲು ಅಂತ ತಿಳ್ಕೊಂಡಿದ್ನಲ್ಲೇ ನನ್ನ ಕೋಣೂರು ಕೋಡಂಗಿ ಮಾವನ್ ಮಗ್ಲೆ ನಿನ್ನ ಮಲ್ಗಪ್ಪ ಮಾವನ ಹೆಣ್ಣು ಅಂತ ತಿಳ್ಕೊಂಡಿದ್ದೆ ಇವಾಗ ಗೊತ್ತಾಯ್ತು ಹುಳ ಹತ್ತಿ ಹಣ್ಣು ಅಂತ ನಿನ್ನ ಕಟ್ಕೊಂಡು ಸುಖವಾಗಿ ಸಂಸಾರ ಮಾಡ್ಬೇಕು ಅನ್ಕೊಂಡಿದ್ದೆ ಒಂದ್ ಕಡೆಯಿಂದ ಬಡ್ಡಿ ಬಂಗಾರಪ್ಪ ಇನ್ನೊಂದ್ ಕಡೆಯಿಂದ ತೀಟೆ ಸುಬ್ಬ ಇವ್ರ ಮಧ್ಯದಲ್ಲಿ ಮಲ್ಡರ್ ಮಾದೇಶ ನಾನೇನಾರ ನಿನ್ನ ಕಟ್ಕೊಂಡ್ರೆ ನಮ್ಮೂರ್ ತುಂಡೈಕ ನನ್ನ ಮನೆ ಮುಂದೆ ಕ್ಯೂ ನಿಂತ್ಕೊಬಿಡ್ತಾರೆ ನಿಂದು ಒಂದ್ ಬದುಕ ನೀನು ಒಂದ್ ಹೆಣ್ಣ ಮಾತೆತ್ತಿದ್ರೆ ಎಲ್ಲರೂ ನೀನು ಒಂದ್ ಹೆಣ್ಣ ನೀನು ಒಂದ್ ನಾನು ಹೆಣ್ಣಲ್ಲ ಅಂತ ನಿನಗೆ ಯಾಕೆ ಬಂತು ಡೌಟು ನಿನ್ ಕಣ್ಣಿಗೆ ಹೆಣ್ತರ ಕಾಣ್ತಾ ಇಲ್ವಾ ಇಲ್ಲ ಹೆಣ್ಣಿಗಿರ್ಬೇಕಾದ ಎಲ್ಲ ಐಟಮು ನಂಗಿಲ್ವಾ ಈ ತರ ಡ್ರೆಸ್ ಹಾಕೊಂಡು ಮಾದ್ರಲ್ಲಿ ಮೇನ್ ರೋಡಲ್ಲಿ ಹೋಯ್ತಾ ಇದ್ರೆ ಆಡೋ ಐಕ್ಲಿಂದ ಹಿಡ್ಕೊಂಡು ನೋಡು ಹೆಂಗ್ ಜೋಲ್ ಸುರಿಸ್ತಾವನವನು ಅಲ್ಲಾಡೋ ಮುದುಕ್ರು ಗಂಟ ನಾನು ಹಿಂದೆನೇ ಬರ್ತಾರೆ ಗೊತ್ತಾ ಅಲ್ಲಡು ಅಲ್ಲೂ ಉದ್ರೋಗಿರೋ ಮುದುಕು ಮಾತ್ರ ಬರ್ತಾರೆ ಯಾರು ಬರೋದಿಲ್ಲ ಲೇ ನನಗೆ ಹಲ್ಲುದ್ರೋಗಿರೋ ಮುದುಕನಾದ್ರೂ ಬರ್ತಾನೆ ನೀನ್ ಹೋಯ್ತಾ ಇದ್ರೆ ಮೂಲೆಯಲ್ಲಿರೋ ಮುದುಕಿಯೂ ಬರಲ್ಲ ಅದಕ್ಕೇನೋ ಆ ಬಡ್ಡಿ ಬಂಗಾರಪ್ಪನ ಸವಾಸ ಮಾಡಿದ್ಯಾ ಆ ಮುದಿ ಬಡ್ಡಿ ಇದರಿಂದ ಲೋ ಇದು ಕಲಿಯುಗ ಕಣೋ ಇಲ್ಲಿ ನಾವು ಚೆನ್ನಾಗಿ ಜೀವನ ಮಾಡ್ಬೇಕು ಅಂತಂದ್ರೆ ಹಾಡೋರ್ ಜೊತೆಗೆ ಹಾಡ್ಬೇಕು ಕುಣಿಯೋರ್ ಜೊತೆ ಕುಣಿಬೇಕಪ್ಪ ಹಂಗೆ ಬಾ ಅಂತಾರೆ ಅಂತಾರೆ ಮಲಿಕ ಬಿಡು ಎಲ್ಲ ಸರಿ ಹೋಗುತ್ತೆ ಅವಾಗ ನಿನ್ನೆ ಕಳಿಸ್ತೀನಿ ನೀನ್ ಹೋಗ್ ಮಲಿಕ ನೀನ್ ನನ್
ದೇವತೆ ದೇವತೆ ಅಂತ ತಿಳ್ಕೊಂಡಿದ್ನಲ್ಲೇ. ಈಗ್ಲೂ ನಾನು ದೇವತೆನೆ ಕಣೋ, ಅದಕ್ಕೇನೆ ಯಾರು ಬೇಕಾದ್ರೂ ಬಂದು ಪೂಜೆ ಮಾಡ್ಕೊಂಡು ಹೋಗ್ಲಿ ಅಂತ ನಿಂತಿರೋದು. ನೀನೇ ನಮ್ಮೂರಲ್ಲಿರೋ ಮಾರಿಗುಡಿ ದೇವತೆ ಎಲ್ಲ ಕಣೆ, ಈ ನನ್ನ ಹೃದಯದಲ್ಲಿ ಇರೋ ದೇವತೆ ಕಣೆ. ಹೋಗ್ಲಿ, ನಿನ್ಗೆ ಬಡ್ಡಿ ಬಂಗಾರಪ್ಪ ಬೇಕು, ಇಲ್ಲ ತೀಟೆ ಸುಬ್ಬ ಬೇಕು, ಇಲ್ಲ ಮಲ್ಡರ್ ಮಾದೇಶ ಬೇಕು, ಇಲ್ಲ ಪಟಾಸ್ ಕೃಷ್ಣಪ್ಪ ಬೇಕು. ಯಾರು ಬೇಕು ಹೇಳಿ ನಿನ್ಗೆ? ನೀನ್ ಸವಾಸು ಬೇಡ. ನಮಸ್ಕಾರ ನಮಸ್ಕಾರ. ಏಯ್ ಅದ್ಯಾವ್ದು ಅದು ಎಂತದ ಕೃಷ್ಣಪ್ಪ ಹೇಳ್ದಲ್ಲ, ಅವ್ರ ಲೀಸ್ಟ್ ಅಲ್ಲಿಲ್ಲ. ಅವ್ರು ಯಾರು? ಹೊಸ ಸೇರ್ಪಡೆ ಅನ್ನೋ. ಏಯ್ ಕೃಷ್ಣಪ್ಪ ದುಡ್ಗಿಡ್ ಮಡ್ಗವನ ಜೋರ ಮಡ್ಗವನ ಮಡ್ಗವನ ಅವ್ನ್ ತಗೊಂಡು ಏನ್ ಮಾಡಿಯ? ಅದು ಚೆನ್ನಾಗೈತೆ ಅಂದ್ರೆ ಹಣದ ಗಂಟು ಚೆನ್ನಾಗೈತ ಅಂದಿದ್ದು ಐತಾ? ಹೋಗ್ಲಿ ಬಾರ, ಯಾಕಿಷ್ಟಕ್ಕೆಲ್ಲ ಬೇಜಾರ್ ಮಾಡ್ಕತಿಯ? ಏನೋ ಸುಮ್ನೆ ತಮಾಷೆ ಮಾಡಿದೆ. ಅದ್ ಸರಿ, ಮದ್ವೆ ಆಗೋಣ ಅಂತ ಹೇಳ್ದಲ್ಲ, ಮದ್ವೆ ಮಾತ್ರನಾ ಇಲ್ಲ ಮಕ್ಳು ಮರಿ ಏನಾದ್ರು? ಮಕ್ಳಿಗೆ ಯಾಕೆ ತಲೆ ಕೆಚ್ಕತಿಯಾ? ಕಾಲ್ಗೊಂದು ಕೈಗೊಂದು ಕೊಡ್ತೀನಿ. ಅಲ್ಲ, ಅದು ನಿಮ್ ತಾತನ ಕಾಲದಲ್ಲಿ ಅವಾಗೆಲ್ಲ ಚೆನ್ನಾಗಿ ಕಣೋ, ಚೆನ್ನಾಗಿ ಬಿತ್ತಿದ್ರು, ಹೆಂಗೋ ಆಯ್ತಿತ್ತು. ಈಗ ಹಂಗೆಲ್ಲ ಇಲ್ಲ. ಆ ದೇವ್ರು ಈ ದೇವ್ರು, ಆಮೇಲೆ ಆ ಆಸ್ಪತ್ರೆನೋ ಈ ಆಸ್ಪತ್ರೆನೋ ಅಂತ ಸುತ್ತಿದ್ರು ಎಲ್ಲೋ ಒಂದೋ ಎರಡೋ ಉದುರ್ಕೋತವೆ. ಅವು ಇಂಥ ಜೋಳ ನನ್ ಮಕ್ಳೆ. ಆಗಿನ ಕಾಲದಲ್ಲಿ ಮೂಸುದ್ರು ಮಕ್ಳಾಯ್ತಿದ್ವು ಅಂತ, ಈಗಿನ ಕಾಲದಲ್ಲಿ ನನ್ನ ಬಟ್ಟೆ ಬಿಚ್ಚಿ ನೀನ್ ಮೇಲೆ ಹಾಕೋರು ಸಾಕು, ಹೋಯ್ತವೆ. ಈ ಮ್ಯಾಟ್ರೇ ಗೊತ್ತಿರ್ಲಿಲ್ವಲ್ಲ ನನಗೆ, ನೀವೆಲ್ಲ ಸಾಕ್ಷಿ. ಅವನು ಬಟ್ಟೆ ಬಿಚ್ಚಿ ಮೈ ಮೇಲೆ ಎಸೆದ್ರೆ ಮಕ್ಳಾಯ್ತವೆ, ಹಂಗ್ ಮಕ್ಳಾದ್ರೆ ಮಾತ್ರ ಇವನ್ ಗಂಡ್ಸು ಅಂತ ಅರ್ಥ. ಇಲ್ಲ ಅಂದ್ರೆ ನನ್ಗೆ ಅದೆಲ್ಲ ಗೊತ್ತಿಲ್ಲ. ನೀನೀಗ ಬಟ್ಟೆ ಬಿಚ್ಚುತ್ತಾ ಇದೆಯಾ, ನನ್ನ ಮಕ್ಳು ಉದುರುತ್ತಾ? ಇವತ್ತು ಹೊಸ ವರ್ಷದಲ್ಲಿ ಮೊದಲನೇ ನಾಟಕ, ಇವತ್ತೇ ಕೇಳೆ. ಸಾವಿರಾರು ಜನ ನೋಡ್ತಾವ್ರೆ, ಹೆಂಗ್ಸ್ರ ಮಕ್ಳೆಲ್ಲ ಇದೆ, ನಾವಿಬ್ರ ಒಳಗಿರ್ತೀವಲ್ಲ ಅಲ್ಲೇ ಬಿತ್ತಿ. ನನಗೆ ನೀನು ಒಳಗಡೆ ಕರ್ಕೊಂಡೋಗಿ ಏನು ಬಿಚ್ಚಲ್ಲ ಅಂತ ನನಗೆ ಗೊತ್ತು. ಅವ್ರ ಎದುರಿಗೆ ಬಿಚ್ಚು ನೀನು. ನಾ ಬಿಚ್ಚಿ ಗೊಬ್ಬ ಶುರು ಮಾಡೋದು, ಎಲ್ಲ ಬಿಚ್ಕೊಂಡು ಇಟ್ಕೊತಾರೆ. ಕಷ್ಟ ಆಯ್ತದೆ ನೋಡು, ನಿನ್ಗೆ ಅವ್ರು ಬೇಕಾ ನಾನು ಬೇಕು? ನೀನು ಒಂದ್ ಕೆಲ್ಸ ಮಾಡು, ಫಸ್ಟ್ ನೀನ್ ಬಿಚ್ಚೇಸಿ, ನಿಂತಾವ್ ಆಗ್ಲಿಲ್ಲ ಅಂದ್ರೆ ಆಮೇಲೆ ನೋಡವ. ಒಟ್ಟು ನೀ ಬಿಚ್ಚಕ್ ರೆಡಿ ಆಗಿಲ್ಲ, ಅಲ್ಲಿ ಒಳಗಡೆ ಬಿತ್ತಿ ಬಾರ. ಇದ್ರ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ, ನಾಡಿನಾದ್ಯಂತ ನಮ್ಮ ರಾಜ್ಯಾದ್ಯಂತ ರಂಗಭೂಮಿ ನಾಟಕಗಳನ್ನ ಇಡೀ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ತಲುಪಿಸ್ತಾರೆ. ಯೂಟ್ಯೂಬ್ ಚಾನಲ್ ಅಲ್ಲಿ ಲಕ್ಷಾಂತರ ಜನ ಫಾಲೋವರ್ ಪ್ರಸಾರ ಮಾಡ್ತಾರೆ. ಹಾಗೆ ಅವರ ಕಲಾ ಸೇವೆ ನಿರಂತರವಾಗಿರ್ಲಿ ಅಂತ ಅಂದ್ಬಿಟ್ಟು ಊರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಪ್ರತಾಪ್ ಸರ್. ಥ್ಯಾಂಕ್ ಯು, ಧನ್ಯವಾದಗಳು. ಸೌಭಾಗ್ಯ ಸೌಭಾಗ್ಯ ಏನೇ ಮೂರೊತ್ತು ಅಡಿಗೆ ಮನೇಲೇ ಇರ್ತೀಯ? ಕೆಲ್ಸ ಅಲ್ವೇನ್ರಿ? ಆ ದೇವ್ರು ನಮ್ಗೆ ಏನೇ ಕಡಿಮೆ ಮಾಡಿದಾನೆ. ಅರಮನೆ ಅಂತ ಮನೆ ಇದೆ, ಕರಗ್ದಂತ ಆಸ್ತಿ ಇದೆ, ದೇವ್ರಂತ ನಮ್ಮ ಅಣ್ಣ ಇದ್ದಾನೆ. ಅಡಿಗೆ ಕೆಲ್ಸಕ್ಕೆ ಒಂದು ಕಾಳು ಕರ್ಕೊಂಡು ಬರೋಣ ಅಂದ್ರೆ ಅದಕ್ಕೂ ಬೇಡ ಅಂತೀಯ. ನಮ್ಮ ಮನೆ ಕೆಲಸನ ನಾವು ಮಾಡ್ಕೊಂಡ್ರೇನೆ ತೃಪ್ತಿರಿ. ನೋಡಿ, ನಿಜವಾಗ್ಲೂ ರಾಜಿ ಮಾವ ದೇವ್ರೇ ರೀ. ಅವ್ರ ಮನಸ್ಸು ಮಾಡದೇ ಇದ್ದಿದ್ರೆ ನನ್ನಂತ ಅಬ್ಲೆ ಹೆಣ್ಣಿಗೆ ಇಂಥ ಸುಂದರವಾದ ಜೀವನ ನಿಮ್ಮಿಂದ ಸಿಗ್ತಾ ಇರಲಿಲ್ಲ ರೀ. ಹೌದು ಸೌಭಾಗ್ಯ, ನಮ್ಮ ಅಣ್ಣ ಇಲ್ಲ ಅಂದಿದ್ರೆ ನಮ್ಮ ಮನೆ ಪರಿಸ್ಥಿತಿನೇ ಬೇರೆ ಇರ್ತಾ ಇತ್ತು. ಆಗಲೂ ರಾತ್ರಿ ದುಡಿದು ಈ ಶ್ರೀಮಂತಿಗೆನ ಗಳಿಸಿಟ್ಟ ಶ್ರಮಜೀವಿ ಪಾಪ ತಾನು ಮದುವೆನೇ ಆಗ್ದೇನೆ ನನ್ನ ತಂಗಿನ ಕೇಳು ಕಣ್ಗಳಂತೆ ಸಾಕಿದ್ದಾನೆ. ಅದರಲ್ಲೂ ನನ್ನ ತಂಗಿ ಆ ಅಮರ್ನನ್ನೇ ಮದುವೆ ಆಗ್ಬೇಕೆಂದು ಹುಚ್ಚು ಕುದುರೆ ದೂರ ಕುಣಿತಾ ಇದ್ಲು. ಅದಕ್ಕೆ ನಿಮ್ಮಣ್ಣನ ಕೈಯಿಂದ ಮದುವೆ ಎಂಬ 3 ಅಕ್ಷರದ ಮೂಗ್ದಾರ ಹಾಕಿ ಇಲ್ಲೇ ಇಟ್ಕೊಂಡಿದ್ದು. ಅದ್ ಸರಿ ರೀ. ಅಲ್ಲ, ರಾಜಿ ಮಾವ ಯಾಕಿನ್ನು ಮದುವೆ ಮಾಡ್ಕೊಂಡಿಲ್ಲ? ಅವ್ರ ಮನ್ಸಿನಲ್ಲಿ ಏನಿದೆಯೋ ನನಗ್ ಗೊತ್ತಿಲ್ಲ. ಯಾವಾಗ್ಲೂ ನಮ್ ಚಿಂತೆಯಲ್ಲೇ ಮುಳುಗಿರ್ತಾರೆ. ಅಂತ ಅಣ್ಣನ್ ಪಡಿಬೇಕಂದ್ರೆ ನಾವ್ 7 ಜನ್ಮದಲ್ಲಿ ಪುಣ್ಯ ಮಾಡಿದ್ದು ಅನ್ಸುತ್ತೆ. ನಿಮ್ ಮಾತ್ ನಿಜ ರೀ. ಕೊಟ್ಟ ಮಾತಂತೆ ನಡೆಯೋ ಅಣ್ಣಂದಿರು ಈ ಕಾಲದಲ್ಲೂ ಇದ್ದಾರೆ ಅಂದ್ರೆ ಗ್ರೇಟ್. ಅಂಥವ್ರ ಸೇವೆ ಮಾಡೋ ಸೌಭಾಗ್ಯ ಈ ಸೌಭಾಗ್ಯ ಸಿಕ್ಕಿದೆ ನೋಡಿ, ಅದೇ ನನ್ನ ಪುಣ್ಯ. ಹೌದು ಸೌಭಾಗ್ಯ,
ನಮ್ಮ ಒಳ್ಳೇದನ್ನೇ ಬಯಸುವ ನಮ್ಮ ಅಣ್ಣನ ಸೇವೆ ಮಾಡಿಕೊಂಡು ಅವ್ರ ನೆರಳಲ್ಲಿ ಬಾಳ್ದಾಗ ನಮ್ಮ ಜನ್ಮ ಸಾರ್ಥಕ ಆಗೋದು. ಸರಿ, ಹೀಗೆ ಮಾತನಾಡ್ತಿರ್ತೀಯೋ ಅಥವಾ ಈ ನಿನ್ನ ಆದರುವ ತುಟಿಯಿಂದ ಚುಂಬನ ನೀಡ್ತೀಯೋ? ಹೋಗ್ರಿ ನೀವು. ಅಲ್ಲ, ನಿಮ್ಗೆ ಗೊತ್ತು ಏನು ಇಲ್ಲ. ಯಾರಾದ್ರೂ ಬಂದ್ರೆ ಅಂದ್ರೆ ನಿನ್ಗೆ ನನ್ನ ಮೇಲೆ ಮನ್ಸಿಲ್ಲ ಅನ್ನೋ? ಸರಿ ಬಿಡು, ನಾ ಬರ್ತೀನಿ. ಅಯ್ಯೋ ರೀ, ಅಬ್ಬಾ, ನೀವು ಮುನಿಸ್ಕೊಂಡ್ಬಿಟ್ರೆ ನಿಮ್ಮನ್ನ ನಗ್ಸಿ ಸಮಾಧಾನ ಮಾಡೋದಕ್ಕೆ ನಾನು ದೊಂಬರಾಟ ಆಡಿದ್ರು ಆಗಲ್ಲ ಅನ್ಸುತ್ತೆ. ರೀ, ಹೇಳೆ. ನಾನ್ ನಿಮ್ಗೊಂದು ವಿಚಾರ ಹೇಳ್ಬೇಕಲ್ಲ. ಏನ್ ಹೇಳೆ? ಅದು ಅಂದ್ರೆ ನನಗೇನಪ್ಪ ಗೊತ್ತಾಗ್ಬೇಕು? ನಾನು ಅಲ್ಲ ನೀವು ತಂದೆ ಆಗ್ತಾ ಇದ್ದೀರಾ. ನಾನ್ ತಂದೆ ಆಗ್ತಾ ಇದ್ದೀನ? ಸೌಭಾಗ್ಯ, ಅಂತೂ ಈ ಮನೆಗೆ ಪುಟ್ಟ ಬಾಬು ಆಗಮ ನಾನು. ಸಂಗಾತಿಯೇ ನಗುವ ಮಲ್ಲಿಗೆ ಈ ಬಳಿ ಬಾ ಮೆಲ್ಲಗೆ, ನಗುವ ಮಲ್ಲಿಗೆ ಈ ಬಳಿ ಬಾ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ, ನೀನೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ, ಸ್ವರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ. ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮಾ, ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮಾ, ಮನವ ಕತ್ತ ಚೋರ ನಮ್ಮ ಪ್ರೇಮ ಮರ, ಮನವ ಕತ್ತ ಚೋರ ನಮ್ಮ ಪ್ರೇಮ ಮರ, ಸುಂದರ ಚಂದಿರ ಚಂದಿರ ಚಂದಿರ. ನಗುವ ಮಲ್ಲಿಗೆ ಈ ಬಳಿ ಬಾ ಮೆಲ್ಲಗೆ, ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮಾ. ನನ್ನ ಹೃದಯ ವೀಣೆ ಮೀಟಿ ನೂರು ರಾಗ ಆಡಿದೆ, ನಿನ್ನ ಕಣ್ಣೋಟ ಒಳೆವ ಮೈ ಮಾಟ ಮೂಡಿಯ ಮಾಡಿದೆ. ಜೀವ ನೀನೇ ಭಾವ ಎಂದು ನನ್ನ ಬಾಳಿಗೆ, ಮನದ ಬನದಲ್ಲಿ ಪ್ರೇಮ ಹೂ ಚೆಲ್ಲಿ ನಿಂತೆ ನನ್ನಲ್ಲಿ. ಕೊಡುವೆ ಮನದ ಭಾಷೆಯು ಇರುವೆ ಜೊತೆಗೆ ಎಂದಿಗೂ, ಕೊಡುವೆ ಮನದ ಭಾಷೆಯು ಇರುವೆ ಜೊತೆಗೆ ಎಂದಿಗೂ, ಸಂಗಾತಿಯೇ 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 ಸಂಗಾತಿಯೇ. ನಗುವ ಮಲ್ಲಿಗೆ ಈ
ಮುಗಿಯದ ಕವನ ಹೊಸತನ ತಂದಿತು. ಬಯಕೆಯು ತೀರಿಸು ಮನದ ಆಸೆಯು, ನೀಡುವೆ ಮನದ ಬಯಕೆಯು ತೀರಿಸು ಮನದ ಆಸೆಯು. ಸಂಗಾತಿಯೇ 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 ಸಂಗಾತಿಯೇ, ನಗುವ ಮಲ್ಲಿಗೆ ಬಳಿ ಬಾ ಮೆಲ್ಲಗೆ. ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮಾ, ನೀನೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ, ನೀನೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ. ಸ್ವರ್ಗದ ಅಪ್ಸರೇ ಅಪ್ಸರೇ ಅಪ್ಸರೇ. ನಂದನ್ ಬನ್ನಿ ಅಣ್ಣ. ಅಂದಾಗೆ ದೇವು ಮಾಲಿನಿ ಬರ್ತಾ ಇದೀನಿ ಅಂತ ಫೋನ್ ಮಾಡಿದ್ರಣ್ಣ. ಬರ್ಲಿ ಕಾಯೋಣ. ಸಮಾಚಾರ ಹೇಳ್ಬೇಕಪ್ಪ ಎಲ್ಲ. ಹೇಗಿದೆ ದಾಂಪತ್ಯ ಜೀವನ? ಬಂದ್ರು ಅಣ್ಣ. ಬರ್ಲಿ ಬಾರಮ್ಮ ಮಾಲಿನಿ, ನಿಂಗೆ 100 ವರ್ಷ ಆಯ್ತು. ಇದೇ ತಾನೇ ಮಾತಾಡ್ತಾ ಇದ್ವು ನಿಮ್ ಬಗ್ಗೆನೆ. ತಗೊಳಮ್ಮ ಈ ಮನೆ ಆಸ್ತಿ ಪತ್ರ. ನಂದನ್ ತಗೊಳ್ಳೋ. ಹಾ ನೋಡು ಮಾಲಿನಿ, ಆಸ್ತಿಲಿ ನಂದನ್ಗಿಂತ ಹೆಚ್ಚಾಗಿ ನಿನ್ನ ಹೆಸರಲ್ಲಿದೆ. ಈ ದೊಡ್ಡ ಮನೆ ನಿನ್ಗೆ, ಇನ್ನು ಅಪ್ಪ ಕಟ್ಟಿದ ಹಳೆ ಮನೆ ನಂದನ್ಗೆ. ನಂದನ್ ಈ ಮನೆಗೆ ಗಂಡು ಮಗ. ಆಸ್ತಿಲಿ ಚೆನ್ನಾಗಿ ಸಂಪಾದನೆ ಮಾಡಿ ಕಟ್ಕೊಳ್ತಾನೆ. ನೀನು ನಮ್ಮ ಮನೆಯ ಮುದ್ದಿನ ಮಗಳು. ಮುಖ್ಯವಾಗಿ ನೀ ಚೆನ್ನಾಗಿರ್ಬೇಕೆನ್ನುವುದೇ ನಮ್ಮ ಆಸೆಯಮ್ಮ. ಇನ್ ಮುಂದೆ ನೀವುಗಳು ಯಾರ ಅಂಗಲ್ಲೂ ಬಾಳ್ಬಾರ್ದು ಅಂತ ತುಂಬ ಹೃದಯದಿಂದ ಆರಿಸಿ ಕೊಡ್ತಾ ಇದ್ದೀನಮ್ಮ. ಯಾಕೆಂದ್ರೆ ನನ್ನ ತಮ್ಮ ತಂಗಿಯ ಕೈಗಳು ಭೂಮಿ ನೋಡ್ಬೇಕೆ ಹೊರತು ಆಕಾಶ ನೋಡ್ಬಾರ್ದು. ಅಂದ್ರೆ ನಿಮ್ಗಳ ಕೈಗಳು ನೀಡುವ ಕೈಗಳಾಗ್ಬೇಕೆ ಹೊರತು ಬೇಡುವ ಕೈಗಳಾಗ್ಬಾರ್ದು. ನಾನು ನಿಮ್ಮ ಮನೆ ಆಸ್ತಿಗಾಗಿ ನಿಮ್ಮ ತಂಗಿನ ಕೈ ಹಿಡಿಲಿಲ್ಲ. ಈ ಮನೆಯಲ್ಲಿ ನನ್ನ ತಂಗಿ ಸುಖವಾಗಿದ್ರೆ ನಾನೇ ದುಡ್ದು ಸಂಪಾದನೆ ಮಾಡಿ ನನ್ನ ಹೆಂಡತಿ ನನ್ನ ಸಂಸಾರನ ಸಾಗಿಸಬಲ್ಲೆ. ದೇವು ಈಗಲೂ ಅದನ್ನೇ ಮಾಡಿ. ನಾ ಕೊಟ್ಟಿರುವ ಆಸ್ತಿಯಲ್ಲಿ ಚೆನ್ನಾಗಿ ಸಂಪಾದನೆ ಮಾಡಿ ಮಾನವಂತರ ಮನೆ ಅಳಿಯ ಅಂತ ಹೆಮ್ಮೆಯಿಂದ ಬದುಕಿ. ನೋಡು ದೇವು, ಬರುವಾಗ ಈ ಆಸ್ತಿ ಅಂತಸ್ತನ್ನ ಯಾರು ಒತ್ಕೊಂಡು ಬರಲ್ಲ, ಒತ್ಕೊಂಡು ಹೋಗಲ್ಲ ಅಣ್ಣ. ಸತ್ತಾಗ ಯಾರೂ ಒತ್ಕೊಂಡು ಹೋಗಲ್ಲ. ಒತ್ಕೊಂಡು ಹೋಗಲ್ಲ ಅಣ್ಣ, ಇರೋ ತನಕ ಬೇಕಲ್ಲ. ನೀನು ಮದುವೆ ಆಗಿ ಸಂಸಾರ ಅಂತ ಆದಾಗ ಅಲ್ಲಣ್ಣ, ಈ ಪತ್ರದಲ್ಲಿ ಎಲ್ಲ ಆಸ್ತಿನೂ ನನ್ನ ತಂಗಿ ಹೆಸರಿಗೆ ಬರ್ದಿದೆಯಲ್ಲ, ನಿನಗೆ ಅಂತ ಏನೂ ಇಟ್ಕೊಂಡಿಲ್ವಲ್ಲಣ್ಣ. ಯಾಕೋ ಇಟ್ಕೊಂಡಿಲ್ಲ?
ಯಾಕೆ ಇಟ್ಕೊಂಡಿಲ್ಲ? ನಿಮ್ಮನ್ನ ಇಲ್ಲಿ ಇಟ್ಕೊಂಡಿದ್ದೀನಿ ಕಣ್ರೋ, ಇಲ್ಲಿ ಇಟ್ಕೊಂಡಿದ್ದೀನಿ. ನೀವೇ ನನ್ಗೆ ಈ ಆಸ್ತಿ ಅಂತಸ್ತು ಅಂದ್ಮೇಲೆ ಇದೆಲ್ಲ ಯಾಕೆ ಬೇಕೋ? ಮೊದಲೇ ನಾನು ಮಲತಾಯಿ ಮಗ, ತಂಗಿ ತಮ್ಮನಿಗೆ ಮೋಸ ಮಾಡ್ದ ಅಂತ ಈ ಜನಗಳು ಆಡುವ ಮಾತಿಗೆ ನಾನು ನಿನ್ನದೇ ಒಳಗಾಗ್ಬಾರ್ದಪ್ಪ. ಅಣ್ಣ, ಇವತ್ತಿನ ಜನ ಬದುಕಿದ್ರು ಅಂತಾರೆ, ಕೆಟ್ರು ಅಂತಾರೆ. ಈ ಜನರಿಗೋಸ್ಕರ ಬದುಕಬೇಕಾಗಿಲ್ಲ ಅಣ್ಣ. ನಾಳೆ ನೀನು ಮದುವೆಯಾಗಿ ಸಂಸಾರ ಅಂತ ಆದಾಗ ನಂದನ್, ಮದುವೆ ಸಂಸಾರ ಆ ಆಸೆ ನನ್ಗಿಲ್ಲ ಕಣೋ. ನಾನ್ ಮದುವೆ ಆಗಿ ಸಂಸಾರ ಕಟ್ಕೊಂಡಾಗ ನಿಮ್ ಪ್ರೀತಿ ಪ್ರೇಮ ಸಿಗೋಲ್ಲ. ಅದಕ್ಕೆ ಇರುವಷ್ಟು ದಿನ ನಿಮ್ ಸಂಸಾರನ ಕಣ್ತುಂಬ ನೋಡ್ಕೊಂಡು ನೆಮ್ಮದಿಯಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ನೀವೇನೇ ನಿಮ್ಮವ, ನಿಮ್ಮ ಈ ಮಾತಿಗೆ ನನಗೆ ಒಪ್ಪೇ ಇಲ್ಲ. ನೀವು ಕೂಡ ಮದುವೆಯಾಗಿ ನಮ್ಮಂತೆ ಸಂಸಾರ ಆಗ್ಬೇಕು ಅನ್ನೋದೇ ನಮ್ಮ ಆಸೆ. ಹೌದಣ್ಣ, ನೀವು ಖಂಡಿತ ಮದುವೆ ಆಗ್ಲೇಬೇಕು. ಇಲ್ಲ ಅಂದ್ರೆ ಈ ಆಸ್ತಿ ಮನೆ ನನಗೆ ಯಾವುದು ಬೇಕಾಗಿಲ್ಲ. ನೋಡಿ, ನಾನು ತುಂಬಾ ಚಿಕ್ಕವಳು, ನಿಮ್ಗೆ ಹೇಳಷ್ಟು ದೊಡ್ಡವಳಲ್ಲ. ನೀವೆಲ್ಲರಿಗೂ ತಿದ್ದಿ ಬುದ್ಧಿ ಹೇಳೋ ಹಿರಿಯರಾಗಿ ನೀವೇ ಈ ನಿರ್ಧಾರ ತಗೊಂಡ್ರೆ ಹೇಗ್ ಮಾವ? ದಯವಿಟ್ಟು ನಮ್ಗಳಿಗೋಸ್ಕರನಾದ್ರೂ ನೀವು ಮದುವೆ ಮಾಡ್ಕೊಳ್ಳಿ ಮಾವ. ಅಯ್ಯೋ, ನೀವೆಲ್ಲ ಯಾಕೆ ಬಲವಂತ ಮಾಡ್ತೀರಾ? ಪಾಪ ಅವ್ರ ಮನಸ್ಸಲ್ಲಿ ಏನಿದೆಯೋ. ಮಾಲಿನಿ, ನೀ ತಿಳ್ಕೊಂಡಿರುವ ಹಾಗೆ ನನ್ನ ಮನಸ್ಸಿನಲ್ಲಿ ಯಾವ ಕೆಟ್ಟ ಭಾವನೆನೂ ಇಲ್ಲಮ್ಮ, ಇಲ್ಲ. ನಾನ್ ಮದುವೆ ಆಗಿ ಆಸ್ತಿ ಮನೆ ಭಾಗ ತಕೊಂಡು ಹೆಂಡತಿ ಮಕ್ಕಳೊಂದಿಗಿದ್ದಾಗ ಈ ನಿಮ್ಮ ಪ್ರೀತಿ ಪ್ರೇಮನ ಎಲ್ಲಿ ಕಳ್ಕೊತೀನೋ ಅಂತ ಭಯ, ಆತಂಕ. ನಿಮ್ಮ ತಾಯಿಗೆ ಕೊಟ್ಟ ಮಾತಂತೆ ನಿಮ್ಗಳ ಶ್ರೇಯಸ್ಸನ್ನು ಬಯಸಬೇಕಾದದ್ದು ನನ್ನ ಕರ್ತವ್ಯನಮ್ಮ, ನನ್ನ ಕರ್ತವ್ಯ. ಇದುವರೆಗೂ ಈ ಮನೆತನದ ಗೌರವವನ್ನು ಕಾಪಾಡ್ಕೊ ಬಂದಿದ್ದೀನಿ. ಅದೇ ರೀತಿ ನೀವು ಕೂಡ ಈ ಮನೆತನದ ಕೀರ್ತಿ ಕಳಸಕ್ಕೆ ಕಳಂಕದ ಮಸಿ ಬಾರದಂತೆ ನೋಡಿಕೊಂಡು ಮಾನವಂತರ ಮಕ್ಕಳಲ್ಲಿ ಉತ್ತಮವಾದ ಗುಣ ಇದೆ ಅಂತ 10 ಜನ ಕೊಂಡಾಡಿದರೆ ಅಷ್ಟೇ ಸಾಕಮ್ಮ. ಅಣ್ಣ, ಇನ್ನು ಮುಂದೆ ನೋಡ್ತಾ ಇರು, ಈ ಮಾಲಿನಿ ಹೇಗ್ ಬದುಕಿ ಕಾಡ್ತಾಳೆ ಅಂತ. ಮಾಲಿನಿ, ಮಾತಲ್ಲಿ ಹೇಳ್ಬಾರ್ದಮ್ಮ, ಮಾಡಿ ತೋರಿಸ್ಬೇಕು. ಸೌಭಾಗ್ಯ, ನೀನು ಅಷ್ಟೇನಮ್ಮ. ನಮ್ ಸಂಸಾರದಲ್ಲಿ ಏನೇ ಅಡೆತಡೆಗಳು ಬಂದ್ರು ಅದನ್ನ ಎದುರಿಸಿ ಮಾನವಂತರ ಮನೆಯ ಸೊಸೆಯಾಗಿ ಈ ಹೆಮ್ಮೆಯಿಂದ ಬದುಕಮ್ಮ. ಮಾವ, ಈ ಮನೆ ಶ್ರೇಯಸ್ಗೋಸ್ಕರ ಶ್ರಮಪಟ್ಟು ಹೋರಾಡಿ ದುಡಿತೀನಿ ಮಾವ. ಒಂದ್ ವೇಳೆ ಕೆಟ್ಟು ಪ್ರಸಂಗ, ಕೆಟ್ಟು ಗಳಿಗೆ ನಡೆದ್ರು ನನ್ನ ಹೆಣ ಕೂಡ ಯಾರಿಗೂ ಸಿಗೋದಿಲ್ಲ ಮಾವ. ಕೆಟ್ಟದನ್ನೆಲ್ಲ ಯೋಚನೆ ಮಾಡಬಾರ್ದಮ್ಮ. ಹಬ್ಬ ಇವತ್ತಿಗೆ ಮನ್ಸಿಗೆ ಸ್ವಲ್ಪ ನೆಮ್ಮದಿ ಆಯ್ತು. ಅಣ್ಣ, ಸೌಭಾಗ್ಯ ತಾಯಿ ಆಗ್ತಿದ್ದಾಳೆ. ಹೌದಾ? ಹೌದಣ್ಣ. ಹೌದಮ್ಮ. ತಂಗಿ, ಎಂತ ಸಿಹಿ ಸುದ್ದಿ ಕೊಟ್ಟಿಯಮ್ಮ. ಆದಷ್ಟು ಬೇಗ ನನಗೊಬ್ಳು ಸೊಸೆನೋ ಇಲ್ಲ ಎತ್ಕೊಡಮ್ಮ. ಸೌಭಾಗ್ಯ, ಹೋಗಮ್ಮ. ಈ ಸಂತೋಷಕ್ಕೆ ಏನಾದ್ರೂ ಸಿಹಿ ಅಡಿಗೆ ಮಾಡು, ನಾವೆಲ್ಲ ಊಟ ಮಾಡ್ತೀವಿ. ಸ್ವಲ್ಪ ಜಮೀನ್ ಕಡೆ ಹೋಗಿ ಬರ್ತೀವಮ್ಮ. ಅಣ್ಣ, ನಾನು ಬರ್ತೀನಿ ಅಣ್ಣ. ಬಾರೋ. ಬಂದೆ ಅಣ್ಣ. ಮಾವ, ನಾನು ಬರ್ತೀನಿ. ಬಂದಿದ್ದೇವು. ಭಾಗ್ಯ, ನಾನು ಗದ್ದೆಯಿಂದ ಅಲ್ಲೇ ಸಿಟಿಗೆ ಹೋಗ್ತೀನಿ. ನಿಮ್ಗೇನು ಬೇಡವಾ? ನಂಗೇನು ಬೇಡ, ನೀವು ಬೇಗ ಬನ್ನಿ. ನಿಮ್ಗೋಸ್ಕರ ಸಿಹಿ ಅಡುಗೆ ಮಾಡ್ಕೊಂಡು ಕಾಯ್ತಿರ್ತೀನಿ, ಸರಿನಾ? ಸರಿ. ಮಲ್ಲಿಗೆ ಹೂವು, ಮೈಸೂರು ಪಾಕು, ಹೋಗ್ರಿ, ಬರ್ತಾ ಬರ್ತಾ ಕಡೆ ಪಕ್ಷ ಮಾವಿನಕಾಯಿ. ಹೋಗ್ರಿ ನೀವು. ಮಾವಿನಕಾಯಿ ಬರಿಬೇಡಿ. ಖಂಡಿತ ತರ್ತೀನಿ.
ಸಿಹಿ ಅಡಿಗೆ ಸಿಹಿ ಅಡಿಗೆ ಹ, ಸಿಹಿ ಅಡಿಗೆ ಅಂತೆ ಸಿಹಿ ಅಡಿಗೆ. ಆ ಸಿಹಿ ಅಡಿಗೆ ನನ್ನ ಪಾಲಿಗೆ ನಿಮ್ಮಗಳ ತಿಥಿ ಅಡಿಗೆ. ಅಣ್ಣಂದ್ರ ನನ್ನಿಂದ ಅಮರನನ್ನ ದೂರ ಮಾಡಿ ಒಲ್ಲದ ದೇವುಗೆ ಮದುವೆ ಮಾಡಿಕೊಟ್ರಲ್ಲ, ಆ ದ್ವೇಷಾಗ್ನಿ, ಆ ಸೇಡಿನ ದ್ವೇಷಾಗ್ನಿ ನನ್ನ ಎದೆಯಲ್ಲಿ ಹತ್ತಿ ಉರಿತಾ ಇದೆ. ಆ ಬೆಂಕಿಗೆ ಅಮರ್ ತುಪ್ಪ ಸುರಿದು ನಿಮಗಳ ಬದುಕನ್ನ ಸರ್ವನಾಶ ಮಾಡುವುದೇ ಈ ಮಾಲಿಯ ಸಂಸಾರದ ಗೊಟ್ಟು. ಆನಂದ್ರ ಇನ್ಮೇಲೆ ನೋಡ್ತಾ ಇರಿ, ನಿಮಗಳ ಬದುಕಲ್ಲಿ ನಾನು ನಾಗಿಣಿಯಾಗಿ ವಿಷ ಕಾರುತ್ತಾ ನಿಮ್ಮ ಬದುಕನ್ನೇ ಸರ್ವನಾಶ ಮಾಡೇ ಮಾಡ್ತೀನಿ. ಇದು ನನ್ನ ಶಪಥ. ಅಪ್ಪ, ದೊಡ್ಡ ಮನೆ ಹೆಣ್ಮಕ್ಳನ್ನ ಕಾಣ್ಬೇಕಾದ್ರೆ ಕಳ್ಳ ಬೆಕ್ಕಿನ ರೀತಿ ಬರುವಂತಾಯ್ತು ನನ್ನ ಪರಿಸ್ಥಿತಿ. ಈ ಮಾಲಿನಿಯ ಮನೆ ಮನ ನಿಮ್ಮದೇ ಆಗಿರುವಾಗ ಬೆಕ್ಕಿನಂತಲ್ಲ, ಹುಲಿಯಂತೆ ಬರಬೇಕು. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅಂದ ಹಾಗೆ ಮಾಲಿನಿ, ನಿನ್ನ ಪಾಲಿಗೆ ಈ ಮನೆ ಸೆರೆಮನೆ ಆಗಿದೆ. ಆ ನನ್ನ ಅಣ್ಣ ಆ ದೇವುಗೆ ಮದುವೆ ಮಾಡಿಕೊಟ್ಟು ಆಸ್ತಿಯಲ್ಲಿ ಅರ್ಧ ಪಾಲು ನನ್ನ ಹೆಸರಿಗೆ ಮಾಡಿ ಕೈ ತಳ್ಕೊಂಡ ನನ್ನ ಮಲತಾಯಿ ಮಗ. ಈಗ ನೀವು ಸೂಕ್ತವಾದ ಸಲಹೆ ನೀಡಿದ್ರೆ ಈ ಆಸ್ತಿ ಎಲ್ಲ ನಮ್ಮದಾಗುತ್ತೆ. ವೆರಿ ಗುಡ್ ಮಾಲಿನಿ, ವೆರಿ ಗುಡ್. ಹಿಡಿದ ಕಾರ್ಯವನ್ನು ಎದೆಗುಂದದ ನಿರ್ವಹಿಸಿದ ಈ ನಿನ್ನ ಗುಂಡಿಗೆ ಗಂಡರ ಗಂಡ ಈ ಜಗಮಂಡನ ಪರಾಕ್ರಮಕ್ಕೆ ತಕ್ಕ ಹೆಣ್ಣು ನೀನು. ಸರಿ, ನಾನೀಗ ಏನ್ ಮಾಡ್ಬೇಕು? ಅದೇನ್ ಮಾಡ್ತಿರೋ ನನಗ್ ಗೊತ್ತಿಲ್ಲ, ಆದ್ರೆ ಆ ದೇವು ಕಥೆನ ನಾನ್ ನೋಡ್ಕೋತೀನಿ. ನಮ್ಮಣ್ಣಂದ್ರ ಬಾಳು ನಾಯಿ ಪಾಳಾಗಿ ನನ್ನ ಮುಂದೆ ಕೈ ಎತ್ತಿ ನಿಲ್ಲಬೇಕು. ಹಾಗೆ ನೀವು ಮಾಡಿದ್ರೆ ಈ ಸರ್ವಸ್ವವು ಅಂದ್ರೆ ಈ ಮಾಲಿನಿಯ ಸರ್ವಸ್ವವು ನಿಮ್ಮದೇ. ಎಷ್ಟು ಭರವಸೆ ಕೊಟ್ರೆ ಸಾಕು. ಈ ಅಮರ್ ಏನ್ ಮಾಡ್ತಾನೆ, ಹೇಗ್ ಮಾಡ್ತಾನೆ ನೋಡ್ತಾ ಇರೋ. ನಿನ್ನ ಗಂಡನ ವಿಚಾರ ನಿನಗ್ ಸೇರಿದ್ದು, ನಿಮ್ಮ ಅಣ್ಣನ ವಿಚಾರ ನನಗ್ ಸೇರಿದ್ದು. ಮೊದ್ಲು ನಿಮ್ಮಣ್ಣ ಗಂಡ ಕುಡಿತ ಜೂಜು ಅಂತ ಕಲ್ತು ಬೀದಿ ಬಿಕಾರಿ ಆಗ್ಬೇಕು. ನಂತರ ನಿಮ್ಮಕ್ಕೆ ಸೌಭಾಗ್ಯ ಕರ್ಗುತ್ತೆ. ಆಮೇಲೆ ನಿಮ್ಮಣ್ಣ ದೊಡ್ಡ ಮನ ಮಾಣಿಕ್ಯ ರತ್ನ ರಾಜೀವ್ ಕಂಗಲಾಗಿ ಕೈಯೊಟ್ಟು ನಿಲ್ಬೇಕು. ಆಗ್ಲೇ ಎಂದ ನಮ್ಮಿಬ್ಬರ ಮದುವೆ ಮರೆದು ನಮ್ಮಿಬ್ಬರನ್ನ ಕಲಿಸಿ ನಮ್ಮಿಬ್ಬರ ಗುಪ್ತ ಪ್ರೇಮಕ್ಕೆ ಒಂದು ಕಳೆ. ಇದು ಅಮರನ ಅಮರವಾಣಿಯಲ್ಲ, ತಿಳಿಯೋಣಿ. ಸರಿ, ಬಹು ದಿನಗಳಿಂದ ಅಗಳಿದ ಏ ರಸಿಕನಿಗೆ ಪ್ರತಿ ಸುಖ ನುಡ್ತೀಯ. ಓಕೆ ಚಿನ್ನ.
ಇದು ನೀನ್ ಮನೆ ಅನ್ಕೊಂಡಿದ್ಯೋ ಇಲ್ಲ ವೇಶ್ಯ ಗೃಹ ಅನ್ಕೊಂಡಿದ್ಯೋ? ತಾಲಿ ಕಟ್ಟಿರೋ ಗಂಡನ ಕಸ್ವಾಕೊಂಡು ಈ ಅಯೋಗ್ಯ ಜೊತೆ ಸರ್ಸಾಡ್ತಿದ್ಯಲ್ಲ, ನಿನ್ನ ಜನ್ಮಕ್ಕೆ ನಾಚಿಕೆ ಆಗೋದಿಲ್ವಾ? ಛೀ, ಒಚ್ಚ ಬಾಯಿ. ನನಗೆ ಯಾಕೆ ನಾಚಿಕೆ ಆಗ್ಬೇಕು? ನಿನ್ನ ಅಣ್ಣನಿಂದಲೇ ನನ್ನ ಸರ್ವಸ್ವವು ಕನಸಿನ ಗೂಡಾಯ್ತು. ನಾನು ಅಂದ್ಕೊಂಡಿದ್ದು ಯಾವುದೂ ನಡೀಲಿಲ್ಲ. ನೋಡು, ಇಲ್ಲಿ ಕಂಡಿದ್ದನ್ನ ನೋಡಿಯೂ ನೋಡದಂತೆ ಇದ್ರೆ ಸರಿ, ಇಲ್ಲ ಅಂದ್ರೆ ಸೌಭಾಗ್ಯ, ನಿನ್ನ ಸೌಭಾಗ್ಯನೇ ಇರಲ್ಲ. ನಾಯಿ ಕಂಡವ್ರ ಹೆಂಡತಿ ಜೊತೆ ನಿನ್ನ ಕಾಮದಾಹನ ತೀರಿಸ್ಕೊಳ್ತಿದ್ಯಲ್ಲ, ನಿನ್ನಂತವ್ರನ್ನ ನೋಡು ರಸ್ತೆಯಲ್ಲಿ ಸುಟ್ಟಾಕ್ಬೇಕಣ. ಸುಟ್ಟಾಕ್ತೀಯ? ಯಾವ ರೀತಿ ಸುಟ್ಟಾಕ್ತೀಯ? ಸುಡ ಅಮರವಾಣಿ ನಿನಗೇನು ಗೊತ್ತಿಲ್ಲ. ಯಾಕೆಂದ್ರೆ ಇವನ್ ಮಾಡೋನಲ್ಲ, ಬಾಡಿ ನೋಡ, ಒಂದಲ್ಲ ಒಂದಿನ ಈ ಮನೆಗೆ ಮಾಲಿನಿ ಹೊಡೆತಿ ಆಗ್ತಾಳೆ. ಹಾಗೆ ನೀವೆಲ್ಲ ಕಂಗಾಲಾಗಿ ಬೀದಿಗೆ ಬೀಳ್ತೀರಾ.